கல்யாண அற்புத காத்ராய ஆனந்தார்த்த பிரதாயினே ஸ்ரீமத் வெங்கடநாதாய ஸ்ரீனிவாசாய தே நம. அப்ரமம் பங்கரஹிதம் அஜடம் விமலம் சதா ஆனந்த தீர்த்தமதுலம் பஜே தாபத்ரயாபகம். பவதியதனுபாவாத் எடமூகோபி வாக்மி ஜடமதிரபி ஜந்துர்ஜாயதே பிரஜ்ஞமௌலிஹி சகலவசனசேதோ தேவதா பாரதீசா மம வச்சசி நிதத்தாம் சந்நிதிம் மானசேச. அஸ்மத் குரு சமாரம்பாம் டீகா பிரபாத மத்யகாம் ஸ்ரீமதாச்சாரிய பரியந்தாம் வந்தே குரு பரம்பராம். ஸ்ரீ குருப்யோ நம. ஹரிஹி ஓம், ஹரிஹி ஓம், ஹரிஹி ஓம். பீடத்தில் ஆசீனராகிருத்த ஸ்ரீமதாச்சாரியர் விசிஷ்ட சன்னிதானதிந்த யுக்தராகி பரியாய பீடவன்னு நடத்தக்கந்த பலிமாரு ஸ்ரீபாதங்களவர பாதாரவிந்தங்களில் ஆகும் அதுமான்மட்டத கிரிய ஸ்ரீபாதங்களவர பாதாரவிந்தங்களில் சட்டங்க நமஸ்காரம் ஆடி ஆச்சாரியர் மகிமையன்ன கவிக்குல திலக நாராயண பண்டிதாச்சாரியர் சூச்சிசதந்தே கலவு சப்தங்களில் விவரிசலு நான் பிரயத்னிஸ்தேன். 13ನೇ ಅಧ್ಯಾಯದಲ್ಲಿ, ಅದಕ್ಕಿಂತ ಮೊದಲು 12ನೇ ಅಧ್ಯಾಯದ ಕೊನೆಯಲ್ಲಿ ಆಚಾರ್ಯರ ಹತ್ತಿರ ವಿಸ್ತೃತವಾಗಿರ್ತಕ್ಕಂತಹ ಗ್ರಂಥ ಸಂಪತ್ತು. ಆ ಗ್ರಂಥ ಸಂಪತ್ತನ್ನ ಎತ್ತಿನ ಮೇಲೆ ಹೊತ್ತುಕೊಂಡು ದಿನಾಲು ಮೊಬೈಲ್ ಲೈಬ್ರರಿ. ಆದರೆ ಕೆಲವು ಸಲ ಹೋಗುವಾಗ ಅನಾನುಕೂಲ ಆಗ್ತದೆ ಅಂತ ತಿಳ್ಕೊಂಡಂತ ಹೇಳಿ ಲಿಕುಚ ವಂಶದಲ್ಲಿ ಹುಟ್ಟಿದ ಶಂಕರಾರ್ಯರು ಅಂತ ತಿಳ್ಕೊಂಡಂತಕ್ಕಂಥವರ ಹತ್ತಿರ, ಆಚಾರ್ಯರ ಪರಮ ಭಕ್ತರವರು, ತ್ರಿವಿಕ್ರಮ ಪಂಡಿತಾಚಾರ್ಯರ ತಮ್ಮಂದಿರು, ಅವರ ಮನೆಯಲ್ಲಿ ಆ ಎಲ್ಲ ಗ್ರಂಥಗಳನ್ನು ಇಟ್ಟಿದ್ದರು. ತಮ್ಮ ಗ್ರಂಥದಲ್ಲಿ ಒಂದು ಶಬ್ದಕ್ಕೆ 10 ಪ್ರಮಾಣಗಳು, ಆ ಲೆಕ್ಕದಲ್ಲಿ ಕೊಡ್ತಕ್ಕಂತಹ ವೈಶಿಷ್ಟ್ಯ ಶ್ರೀಮದಾಚಾರ್ಯರದು. ಶ್ರೀಮದಾಚಾರ್ಯರ ಗ್ರಂಥದಲ್ಲಿ 10% ಅವರ ಶಬ್ದ ಇದ್ದರೆ 90% ಅವರು ಕೊಡ್ತಕ್ಕಂಥ ಅನೇಕ ಅನೇಕ ಶ್ರುತಿ ಸ್ಮೃತಿ ಇತ್ಯಾದಿಗಳ ಅಪೂರ್ವ ಶ್ರುತಿಗಳ ಪ್ರಮಾಣಗಳು. ಈ ಶೈಲಿ ಶ್ರೀಮದಾಚಾರ್ಯದ ಒಬ್ಬರದೇ. ಉಳಿದವರು ಒಂದು ಪ್ರಮಾಣ ಕೊಟ್ಟರೆ 20 ಪೇಜ್ ಮಾತನಾಡ್ತಾರೆ, ಉಳಿದ ವಿಷಯವನ್ನು ಬರೀತಾರೆ. ಶ್ರೀಮದಾಚಾರ್ಯರದ ಹಾಗಲ್ಲ. ಹೀಗಾಗಿ ಅಪೂರ್ವ ಗ್ರಂಥರಾಶಿ ಎನ್ನ ಕದ್ದರೆ ಹೇಗೆ ಅಂತ ಹೇಳಿ ಅವರು ವಿಚಾರ ಮಾಡಿದರು. ನಮ್ಮಲ್ಲಿ ಮೇಲಿಂದ ಮೇಲೆ ಈ ಕಾರ್ಯ ನಡೀತಾಲೇ ಬಂದಿದೆ. ಆರಂಭದಲ್ಲಿ ಹಯಗ್ರೀವ ಅಂತಕ್ಕಂತಹ ಅಸುರ ವೇದಗಳನ್ನು ಕದ್ದ. ಆನಂತರ ಮಧುನಾಮಕ ದೈತ್ಯ ವೇದಗಳನ್ನು ಕದ್ದ. ಹೀಗೆ ವೇದಗಳನ್ನು ಕದಿಯೋದ ಅವರನ್ನು ತಿಳಿದುಕೊಂಡಿದ್ದಾರೆ. ಪುಸ್ತಕ ಕದ್ದರೆ ಮುಗೀತು, ಇವರದು ಪ್ರಮಾಣ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆದರೆ ಪುಸ್ತಕ ಕೇವಲ ಸಾಧನ, ಉಪಾಧಿ. ಮಸ್ತಕದಲ್ಲಿ ಇರತಕ್ಕಂಥ ಪರಮಾತ್ಮನು ಸರ್ವಜ್ಞ, ಶ್ರೀಮದಾಚಾರ್ಯರು ಸರ್ವಜ್ಞ, ಅದವರಿಗೆ ಗೊತ್ತಿರಲಿಲ್ಲ. ಆದರೆ ಅಪೂರ್ವ ಪುಸ್ತಕಗಳು ಅಪಹರಣವಾದದ್ದು ಶ್ರೀಮದಾಚಾರ್ಯರಿಗೆ ಅಸಮಾಧಾನವಾಯಿತು. ಆನಂತರ ಅನೇಕ ಅಲ್ಲಿರ್ತಕ್ಕಂಥ ನಾಡಿನ ಜನರಿಗೂ ಅಸಮಾಧಾನವಾಯಿತು. ಕೊನೆಗೆ ಇವರ ಪ್ರಭಾವವನ್ನು ರಾಜನ ಹತ್ತಿರ ಇವರು ಹೋಗಿದ್ದಾರೆ ಅಂತ ವಿಷಯ ತಿಳಿದು ಅವರು ಆ ಪುಸ್ತಕಗಳನ್ನ ಇಟ್ಟು ಓಡೋಗ್ಬಿಟ್ಟಿದ್ದಾರೆ. ಪದ್ಮತೀರ್ಥ ಮೊದಲಾಗಿರ್ತಕ್ಕಂಥ ತಮಿಳುನಾಡಿನ ಆ ವ್ಯಕ್ತಿಗಳು ಚೋಲ ವಂಶ ಅಂತ ತಿಳ್ಕೊಂಡು ಅಂತ ಹೇಳಿದ್ದಾರೆ ತಮಿಳುನಾಡು. ಇಂತಹ ಸಂದರ್ಭದಲ್ಲಿ ಆಚಾರ್ಯರಿಗೆ ಈ ಸುದ್ದಿ ತಿಳಿಯಿತು. ಆ ಗ್ರಾಮಸ್ಥರು ಆಚಾರ್ಯರಿಗೆ ಕೊಡಬೇಕು ಅಂತ ಮಾಡಿದ್ದಾರೆ. ಆದರೆ ಜಗತ್ತಿಗೆ ಕಲಿಸ್ತಕ್ಕಂಥವ್ರು ಆಚಾರ್ಯರು. ಆಚಾರ್ಯ ಸ್ಥಾಪಯತ್ಯಪಿ, ಆದ್ದರಿಂದ ಆಚಾರ್ಯರು. ಆಚಿನೋತ ಶಾಸ್ತ್ರಾಣಿ ಆಚಾರ್ಯ ಸ್ಥಾಪಯತ್ಯಪಿ. ಯಾವುದೇ ಕಳೆದ ವಸ್ತುಗಳು ಅದನ್ನ ರಾಜರ ಮುಖಾಂತರ ವಾಪಸ್ ಪಡೆಯಬೇಕು. ಹಾಗೆ ಪಡೆದರೆ ಇವರು ಕಳ್ಳತನದಲ್ಲಿ ಸಾಮೀಲಾಗಿದ್ದಾರೆ ಅಂತ ತಿಳ್ಕೊಂಡಂತೇಳಿ. ಹೀಗಾಗಿ ಅವರು ಆ ಗ್ರಂಥಗಳನ್ನು ಅಲ್ಲಿಯೇ ಇಟ್ಟು ಅಲ್ಲಿಯ ಪ್ರದೇಶದ ರಾಜ ಜಯಸಿಂಹ ಅವನ ಮುಖಾಂತರ ಅದನ್ನು ಪಡೆಯಬೇಕು ಅಂತ ತಿಳ್ಕೊಂಡಂತೇಳಿ ಬಯಸಿದಾಗ ಜಯಸಿಂಹರಾಜನಿಗೆ ಆ ವಿಷಯ ಗೊತ್ತಾಗಿದೆ. ಆ ಕಾಲದಲ್ಲಿ ಆಚಾರ್ಯರಿಗೆ ಆಮಂತ್ರಣ ಕೊಟ್ಟಿದ್ದಾನೆ. ಆಚಾರ್ಯರು ಆ ಕಾಲದಲ್ಲಿ ಅವನ ರಾಜನ ಹತ್ತಿರ ಬಂದಿದ್ದಾರೆ.
ಇನ್ನು ಮುಂದೇನಾಯಿತು ಅಂತನ್ನೋದನ್ನ 14ನೇ ಸರ್ಗದಿಂದ ನಾರಾಯಣ ಪಂಡಿತಾಚಾರ್ಯರು ವಿವರಣೆ ಮಾಡ್ತಾರೆ. ಸುಮಧ್ವಿಜಯ ಮಹಾಕಾವ್ಯ ಇದು ಅದ್ಭುತ ಕಾವ್ಯ. ವ್ಯವಹಾರಕ್ಕೋಸ್ಕರ ರಘುವಂಶ ಇತ್ಯಾದಿಗಳನ್ನ, ದಘುವಂಶ, ಮಾಘ, ನೈಷಧೀಯ ಚರಿತ ಇತ್ಯಾದಿಗಳನ್ನ ಸಾಹಿತ್ಯದಲ್ಲಿ ಅಭ್ಯಾಸ ಮಾಡ್ತೇವೆ, ಅದಕ್ಕೂ ಮೀರಿದ ವೈಶಿಷ್ಟ್ಯ ಈ ಗ್ರಂಥದಲ್ಲಿ ಇದೆ. ಯಾಕೆ ಇದು ಮಹಾಕಾವ್ಯವೂ ಹೌದು, ಧ್ವನ್ಯಾಲೋಕದಲ್ಲಿ ಹೇಳಿದಂತೆ ಇದು ಶಾಸ್ತ್ರಕಾವ್ಯವೂ ಕೂಡ ಹೌದು. ಉಳಿದ ಕಾವ್ಯಗಳಲ್ಲಿ ಕೇವಲ ವರ್ಣನಾದಿಗಳು, ಉಪಮಾಶ್ಲೇಷ ಇತ್ಯಾದಿ ಅಲಂಕಾರಗಳು, ಛಂದಸ್ಸುಗಳು, ಇವುಗಳ ಕಡೆಗೆ ಲಕ್ಷ್ಯ ಕೊಟ್ಟು ವಿಷಯವನ್ನು ಹೇಳ್ತಕ್ಕಂತಹ ಒಂದು ಕ್ರಮ. ಆದರೆ ಈ ಶಾಸ್ತ್ರಕಾವ್ಯದಲ್ಲಿ ಕಾವ್ಯದ ನಿಯಮಗಳನ್ನು ಪರಿಪಾಲಿಸುತ್ತಾ ಅಲ್ಲಿ ಬರತಕ್ಕಂತಹ ವರ್ಣನೆಗಳನ್ನೂ ಸಹ ಆಧ್ಯಾತ್ಮಿಕವಾಗಿ ಶ್ಲೇಷದಿಂದ ಹೇಳತಕ್ಕಂತಹ ಒಂದು ವೈಶಿಷ್ಟ್ಯ. ಮೊದಲು ಈ ರೀತಿಯಾಗಿರ್ತಕ್ಕಂತಹ ಕ್ರಮದಲ್ಲಿ ಬೀಜ ಹಾಕಿದವರು ವಾದರಾಜ ಶ್ರೀಪಾದನು ರುಕ್ಮಿಣೀಶ ವಿಜಯದಲ್ಲಿ. ಅದರ ನಂತರ ಅದೇ ಶೈಲಿಯೇ ಈ ಮೊದಲು ಇದು ಮೊದಲು ನಂತರ ರುಕ್ಮಿಣೀಶ ವಿಜಯವಾಗಿದ್ದರೂ ಕೂಡ ರುಕ್ಮಿಣೀಶ ವಿಜಯದ ವೈಶಿಷ್ಟ್ಯ ಅದರ ನಂತರ ಇದರ ವೈಶಿಷ್ಟ್ಯ ಬರ್ತದೆ. 14ನೇ ಸರ್ಗ ಪ್ರಾರಂಭವಾಗ್ತದೆ ಶ್ಲೇಷಾಲಂಕಾರದಿಂದ. ಈ ಕಾವ್ಯದಲ್ಲಿ ವೈಶಿಷ್ಟ್ಯ ಇದೆ. ವಿಶೇಷವಾಗಿ ಈ 14ನೇ ಸರ್ಗದಲ್ಲಿ 55 ಶ್ಲೋಕಗಳಿವೆ. 1-52 ಶ್ಲೋಕಗಳು ಮಾಲಿನಿ ವೃತ್ತದಲ್ಲಿ ಇವೆ. ಮಾಲಿನಿ ವೃತ್ತ ಅಂತಂದ್ರೆ ನಾವು ನೃಸಿಂಹಸ್ತುತಿ ಹೇಳ್ತೀವಲ್ಲ, ಉದಯ ರವಿ ಸಹಸ್ರ ದ್ಯೋತಿತಂ ರೋಕ್ಷ ವೀಕ್ಷಂ ಪ್ರಳಯ ಜಲದಿನಾದಂ ಕಲ್ಪಕೃತ್ ವನ್ಯವಕ್ತ್ರಂ, ಅದು ಮಾಲಿನಿ ಛಂದಸ್ಸಿನಲ್ಲೇ ಇದೆ. ಅದೇ ರೀತಿಯಾಗಿ ಆ ಛಂದಸ್ಸಿನಲ್ಲಿ ಈ ಕಾವ್ಯ ಇದೆ. 53ನೇ ಶ್ಲೋಕ ಮಂಜುಭಾಷಿಣಿ, 54ನೇ ಶ್ಲೋಕ ಸುಂದರಿ ವೃತ್ತ, 55ನೇ ಶ್ಲೋಕ ವಸಂತ ತಿಲಕ ವೃತ್ತ. ಇಷ್ಟು ವಿಶಿಷ್ಟವಾಗಿರ್ತಕ್ಕಂತಹ ಛಂದೋಬದ್ಧವಾಗಿರ್ತಕ್ಕಂತಹ ಕಾವ್ಯ ಇದು. ಇವತ್ತು ಇರತಕ್ಕಂತಹ ಜಗತ್ತಿನಲ್ಲಿ ಇರತಕ್ಕಂತಹದ್ದು ಮುಕ್ತ ಛಂದಸ್ಸು. ಆ ಮುಕ್ತ ಛಂದಸ್ಸಿಗೆ ಯಾವ ಅರ್ಥವೂ ಇಲ್ಲ ಇರಲಿ. ಇನ್ನು ಅಲಂಕಾರಗಳು, ವಿಶೇಷವಾಗಿ ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ ಎರಡರ ವಿಶಿಷ್ಟತೆಯನ್ನು ಇಲ್ಲಿ ನಾರಾಯಣ ಪಂಡಿತಾಚಾರ್ಯರು ತೋರಿಸಿಕೊಟ್ಟಿದ್ದಾರೆ. ಶ್ಲೇಷ ರೂಪಕ ಉಪಮ ಅರ್ಥಾಂತರನ್ಯಾಸ ಪುನಃ ಪುನಃ ಅದ್ಭುತವಾದ ರೀತಿಯಲ್ಲಿ ನಮ್ಮ ಎದುರಿಗೆ ಬರುತ್ತದೆ. ಅದಲ್ಲದೆ ಉಳಿದ ಅಲಂಕಾರಗಳನ್ನೂ ಕೂಡ ಈ ಸರ್ಗದಲ್ಲಿ ಹೆಜ್ಜೆ ಹೆಜ್ಜೆಗೂ ನಾವು ಕಾಣಬಹುದು. ಇನ್ನು ಕಾವ್ಯ ಅಂದ ಮೇಲೆ ಶೃಂಗಾರ, ವೀರ ಇತ್ಯಾದಿ ರಸಗಳು ಕೂಡ ಬರಬೇಕು. ವಿಶೇಷವಾಗಿ ಶೃಂಗಾರ, ಆಧ್ಯಾತ್ಮಿಕವಾದ ಶೃಂಗಾರ ರಸ, ಆನಂತರ ಶಾಂತಿರಸ, ಭಕ್ತಿರಸ, ಸಾಹಿತ್ಯದಲ್ಲಿ 9ನೇ ರಸ, ನಂತರದ ಬಂದ ಸಾಹಿತ್ಯದಲ್ಲಿ ಶಾಂತಿ ಮತ್ತು ಭಕ್ತಿ ಅಂತ ಎರಡು ರಸಗಳನ್ನು ಸೇರಿಸಿ 11 ರಸಗಳನ್ನಾಗಿ ಮಾಡಿದ್ದಾರೆ. ಶೃಂಗಾರದ ರಸದ ಸ್ಥಾಯಿ ಭಾವವಾಗಿ ರತಿಯಾಗಿದ್ದರೆ ಶಾಂತರಸದ ಸ್ಥಾಯಿ ಭಾವ ನಿರ್ವೇದ, ಭಕ್ತಿರಸದ ಸ್ಥಾಯಿ ಭಾವ ಅನುರಾಗ. ಈ ರೀತಿಯಾಗಿರ್ತಕ್ಕಂತಹ ರಸಗಳ ಒಂದು ವಿಶೇಷವಾಗಿರ್ತಕ್ಕಂತಹ ಸಾಧಾರಣೀಕರಣ ಈ ಸರ್ಗದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಿದೆ. ರಸಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ವಿಭಾವ ಅನುಭವಗಳು ಕೂಡ ಬೇಕಾಗ್ತವೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ವಿಭಾವ ಅಂತ ತಿಳ್ಕೊಂಡಂತಂದ್ರೆ ಆಚಾರ್ಯರ ವಿಶಿಷ್ಟವಾಗಿರ್ತಕ್ಕಂತಹ ಸಾಮರ್ಥ್ಯ, ಚರಿತ್ರ, ವೈದುಷ್ಯ. ಈ ಸರ್ಗದ ಅನುಭವ ಅಂತ ತಿಳ್ಕೊಂಡಂತಂದ್ರೆ ಶಿಷ್ಯರು ಮತ್ತು ಭಕ್ತರ ಜನರು ಆಚಾರ್ಯರ ಬಗ್ಗೆ ಇರತಕ್ಕಂತಹ ಒಂದು ವಿಶಿಷ್ಟವಾದಂತಹ ವೈಶಿಷ್ಟ್ಯ. ರಾಜ ಮತ್ತು ಭಕ್ತರು, ಜಿಜ್ಞಾಸುಗಳ ಒಂದು ಭಕ್ತಿ ಇಲ್ಲಿ ಅನುಭವವಾಗಿದ್ದರೆ ಆಲಂಬನ ಆಚಾರ್ಯರು, ಅವರ ಪರಿಣಾಮ ಶಿಷ್ಯರ ಮೇಲೆ, ಭಕ್ತರ ಮೇಲೆ, ರಾಜನ ಮೇಲೆ ಆಗಿದೆ. ಅವು ಸಂಚಾರಿ ಭಾವಗಳು. ಸಾಹಿತ್ಯದ ಒಂದು ವರೆಗಲ್ಲಿಗೆ ತಿಕ್ಕಿದಾಗಲೂ ಕೂಡ ಅತಿ ಪರಿಪೂರ್ಣವಾದ ರೀತಿಯಲ್ಲಿ ಬರತಕ್ಕಂತಹ ಒಂದು ವಿಶಿಷ್ಟತೆ ಇದರಲ್ಲಿ ಇದೆ. ಕಾವ್ಯ ಅಂತಂದ್ಮೇಲೆ ಋತುವರ್ಣನ, ಪ್ರಕೃತಿ ವರ್ಣನ ಇತ್ಯಾದಿಗಳು ಬರಬೇಕು. ಇಲ್ಲಿ ಸೂರ್ಯೋದಯದ ವರ್ಣನೆ, ಸೂರ್ಯನ ವಶಿಷ್ಠತ ವರ್ಣನೆ, ಪ್ರಾತಃಕಾಲದ ವರ್ಣನೆ, ಸಾಯಂಕಾಲದ ವರ್ಣನೆ, ಸರ್ವಸಾಮಾನ್ಯವಾಗಿ ಕಾವ್ಯದಲ್ಲಿ ಬರತಕ್ಕಂಥ ಎಲ್ಲಾ ವರ್ಣನೆಗಳು ಈ ಸರ್ಗದಲ್ಲಿದೆ.
ಆದರೆ ಇನ್ನೊಂದು ವಿಶಿಷ್ಟ ವರ್ಣನೆ ಬೇರೆ ಕಾವ್ಯದಲ್ಲಿ ಇಲ್ಲದೆ ಇರತಕ್ಕಂಥದ್ದು ಅಂತಂದ್ರೆ ಗುರುಕುಲದ ವರ್ಣನೆ, ಗುರು ಶಿಷ್ಯರಲ್ಲಿರ್ತಕ್ಕಂಥ ಸಂಬಂಧದ ವರ್ಣನೆ ಇಲ್ಲಿ ಬೇರೆ ಕಾವ್ಯದಲ್ಲಿ ಕಾಣದೇ ಇರತಕ್ಕಂಥ ಒಂದು ವೈಶಿಷ್ಟ್ಯ ಈ ಸರ್ಗದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಈ ಸರ್ಗದ ಸಂಕ್ಷಿಪ್ತವಾಗಿರತಕ್ಕಂಥ ವಿವರಣೆ, ಯಾಕಂದ್ರೆ ಆಚಾರ್ಯರ ಕಥೆ ಒಂದೊಂದು ಶ್ಲೋಕ ಅನೇಕ ಗಂಟೆಗಳು ಹೇಳುವಷ್ಟು, ಆದರೆ ಸಮಯದ ಬಂಧದಲ್ಲಿ ಸಂಕ್ಷಿಪ್ತವಾಗಿ ಈ ಸರ್ಗದ ಒಂದು ಸಂಕ್ಷೇಪಕವಾದಂಥ ಚಿಂತನೆಯನ್ನು ನೋಡಲಿಕ್ಕೆ ನಾವು ಪ್ರಯತ್ನಿಸೋಣ. ಪ್ರಾರಂಭವಾಗ್ತದೆ, ಕೃತಮ ಅಪಕೃತ ಮಾರ್ಗೈ ಕ್ಷಮ್ಯತಾಂ ಶಾಂತಿಭೂಷೈ ಇಲ್ಲ. ಈ ಗ್ರಂಥದ ಪ್ರಾರಂಭವಾಗ್ತೀಯ ಸರ್ಗದ ಪ್ರಾರಂಭವಾಗ್ತದೆ. ಪರಿವೃಢ ಘನಸಂಘೆ ರಾಜಸಿಂಹೋರ್ಜ ಶಕ್ತ ತ್ಯಜತಿ ಮಲಿನ ಭಾವಂ ತೀರಮತ್ವಾನ್ನಿಕಾಮಂ ಸ್ಫುಟಮದಯತಿ ತೇಜಶ್ಯುಜ್ವಲೇ ಮಧ್ಯಮಾನೋ ಸುಜನ ಜಲಜ ಕಾಂತೆ ವಿಶ್ವಮಾಸೀನ್ ಮನೋಜ್ಞ. ಸೂರ್ಯೋದಯ ಆಗ್ತಾ ಇದೆ. ಈ ಸೂರ್ಯೋದಯದಲ್ಲಿ ಈ ರೀತಿಯಾಗಿರತಕ್ಕಂಥ ಒಂದು ವಿಶಿಷ್ಟತೆ ಬಂದಿದೆ. ಶರದ್ ಋತುವಿನಲ್ಲಿ ಸೂರ್ಯೋದಯ ಆಗುವ ಪೂರ್ವದಲ್ಲಿ ಮೋಡಗಳೆಲ್ಲವೂ ಬೆಳ್ಳಗಾಗಿರ್ತವೆ. ಶರದ್ ಋತುವಿನಲ್ಲಿ ಮೋಡ ಕಪ್ಪಾಗಿರೋದಿಲ್ಲ. ಶರದ್ ಋತುವಿನ ಸೂರ್ಯೋದಯದಲ್ಲಿ ಶರದ್ ಋತುವಿನ ಜೊತೆಯಲ್ಲಿ ಬಿಳಿ ಮೋಡಗಳಲ್ಲಿಯೂ ಕೂಡ ಆ ಕಾಂತಿ ಬಂದು ಅದರಲ್ಲಿ ಇರತಕ್ಕಂತಹ ಒಂದು ಕಪ್ಪುತನ ಹೊರಟೋಗ್ಬಿಡ್ತಾರೆ. ಅದೇ ರೀತಿಯಾಗಿ ಜಯಸಿಂಹರಾಜ ಶ್ರೀಮದಾಚಾರ್ಯರ ಶಿಷ್ಯನಾಗಿದ್ದಾನೆ ಅನ್ನುವುದು ತಿಳಿದ ಕ್ಷಣಕ್ಕೇನೆ ಆಚಾರ್ಯರು ನಮ್ಮ ಪೂರ್ವಾಚಾರ್ಯರನ್ನು ಸೋಲಿಸ್ತಾರೆ ಅಂತ ತಿಳ್ಕೊಂಡಂತ ಹೇಳಿ ಸ್ತಂಭ ಮತ್ತು ವಿಷಯಾಂತನ್ನು ಎರಡು ಗ್ರಾಮದ ಜನರು ಆಚಾರ್ಯರ ಬಗ್ಗೆ ಏನು ಒಂದು ಅನಾದರ ತಳೆದಿದ್ದರು. ಆ ಕಾಲದಲ್ಲಿ ರಾಜನೇ ಶಿಷ್ಯನಾದ ಮೇಲೆ ಇವರು ಮಹಾನ್ ವ್ಯಕ್ತಿಗಳು ಅಂತ ತಿಳ್ಕೊಂಡಂತ ಹೇಳಿ ತಿಳಿದು ಅವರು ತಮ್ಮ ದ್ವೇಷವನ್ನು ಮರೆತು ಬಿಟ್ಟಿದ್ದಾರೆ, ದ್ವೇಷವನ್ನು ಬಿಟ್ಟುಬಿಟ್ಟಿದ್ದಾರೆ. ಈ ರೀತಿಯಾಗಿ ಆಚಾರ್ಯರ ಕೀರ್ತಿ ಜಯಸಿಂಹನು ಕೂಡ ಸ್ವೀಕರಿಸಿದ್ದರಿಂದಾಗಿ ರಾಜನಿಗೆ ಬೇಕಾದವರಿಗೆ ಉಳಿದವರು ದ್ವೇಷ ಮಾಡುವ ಧೈರ್ಯ ಮಾಡೋದಿಲ್ಲ ಅಂತಕ್ಕಂಥ ಒಂದು ವ್ಯವಹಾರವನ್ನೂ ಕೂಡ ತೋರಿಸ್ತಾ ಈ ಸರ್ಗ ಪ್ರಾರಂಭವಾಗ್ತದೆ. ರಾಜ ಅತ್ಯಂತ ವಿನಯದಿಂದ ಸಭೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾನೆ, ಆಚಾರ್ಯರೇ ನಮ್ಮ ಪ್ರಜೆಗಳು ಏನೋ ತಪ್ಪು ಮಾಡಿದ್ದಾರೆ, ಅವರು ಮಾಡಿದ್ದು ತಪ್ಪು ಅದರಲ್ಲೇನು ಸಂದೇಹವಿಲ್ಲ, ಆದರೆ ತಾವು ಅತ್ಯಂತ ಕ್ಷಮಾಶೀಲರು, ಅತ್ಯಂತ ಉದಾರಿಗಳು, ಅವರ ತಪ್ಪನ್ನು ಮನ್ನಿಸಿ ಅಂತ ತಿಳ್ಕೊಂಡಂತ ಹೇಳಿ ಆ ಕಾಲದಲ್ಲಿ ಜಯಸಿಂಹರಾಜ ಪ್ರಾರ್ಥನೆಯನ್ನು ಮಾಡಿರ್ತಕ್ಕಂತಹ ಸಂದರ್ಭದಲ್ಲಿ ಆವಾಗ ಆಚಾರ್ಯರು ಆಗಲಿ ಅಂತ ತಿಳ್ಕೊಂಡಂತ ಹೇಳಿ ಮೊದಲು ಯಾವ ಶಂಕರ ಪಂಡಿತರಲ್ಲಿ ಗ್ರಂಥಗಳನ್ನು ಇಟ್ಟಿದ್ದರೋ ಅವರಿಗೆ ಹೇಳಿದ್ದಾರೆ ನೀವು ಆ ಗ್ರಂಥಗಳನ್ನು ಸ್ವೀಕಾರ ಮಾಡಬಹುದು ಅಂತ ಆಜ್ಞೆ ಮಾಡಿದ್ದಾರೆ. ಆಗ ಆಚಾರ್ಯರ ಆಜ್ಞೆಯನ್ನು ಸ್ವೀಕರಿಸಿ ದಶ ಹೃದಯ ನಿಯೋಗ ಅಗ್ರಹೀತ್ ಶಂಕರಾರ್ಯ. ದಶ ಹೃದಯ ಅಂತಂದ್ರೆ ದಶಪ್ರಮತಿಗಳು ಅಂತರ್ಥ, ಸರ್ವಜ್ಞರು ಅಂತರ್ಥ. ಸರ್ವಜ್ಞರ ಆಜ್ಞೆಯಿಂದ ಆ ಕಾಲದಲ್ಲಿ ಸ್ವೀಕಾರ ಮಾಡಿದ್ದಾರೆ. ಇದರಿಂದ ಸಂತೋಷರಾಗಿರ್ತಕ್ಕಂಥ ವ್ಯಕ್ತಿಗಳು ತ್ರಿವಿಕ್ರಮಾಚಾರ್ಯರು, ತ್ರಿವಿಕ್ರಮ ಪಂಡಿತ. ತ್ರಿವಿಕ್ರಮ ಪಂಡಿತರ ವೈಶಿಷ್ಟ್ಯ, ತಂದೆ ಅಂತ್ಯಕಾಲದಲ್ಲಿ ಅವರಿಗೆ ಉಪದೇಶ ಮಾಡಿದ್ದರು, ನೋಡಪ್ಪ ಈಗ ಸಿಗುವ ಗ್ರಂಥ ಅದ್ವೈತ ಗ್ರಂಥ, ಆದರೆ ಅದರಲ್ಲಿ ಬಂದಿರತಕ್ಕಂತಹ ಉಪಾಸನಾ ಕ್ರಮ ನಮಗೆ ಉಪಾಸನೆ ಮಾಡಲಿಕ್ಕೆ ಆಗೋದಿಲ್ಲ, ನಿರ್ಗುಣ ನಿರಾಕಾರನ ಉಪಾಸನೆ ಹೇಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ, ಆದ್ದರಿಂದಾಗಿ ಭಗವಂತನ ಪಾದಾರವಿಂದಲೇ ಪರಮ ಭಕ್ತನಾಗುವಂತ ತಿಳ್ಕೊಂಡಂತೇಳಿ ಅವರ ತಂದೆ ಸುಬ್ರಹ್ಮಣ್ಯಾಚಾರ್ಯರು ಮೊದಲೇ ಹೇಳಿದ್ದರು, ಅದು ಇವರ ಮನಸ್ಸಿನಲ್ಲಿ ಇತ್ತು. ಆದರೂ ಅದ್ವೈತ ಮತದ ಅಧ್ಯಯನ, ಅದ್ವೈತದ ಅನೇಕ ಶಿಷ್ಯರು, ಹೀಗಾಗಿ ಅದರ ಮೇಲೆ ಆಗ್ರಹವೂ ಕೂಡ ವಿಶೇಷವಾಗಿತ್ತು. ಆದರೆ ಆಚಾರ್ಯರ ಗ್ರಂಥಗಳನ್ನು ತಮ್ಮನ ಮನೆಯಲ್ಲಿದ್ದಾಗ ಬಂದು ಅವುಗಳನ್ನು ನೋಡಿ ಆ ಕಾಲಕ್ಕೆ ಅವರಿಗೆ ಇಷ್ಟು ಸಂತೋಷವಾಯಿತಲ್ಲ, ಸೌಳು ನೀರನ್ನು, ಉಪ್ಪು ಮಿಶ್ರಿತ ಸೌಳು ನೀರನ್ನೇ ಯಾವಾಗಲೂ ಕುಡಿದು ಇದೇ ಬಹಳ ಅಮೃತಪಾನಯ ಅಂತ ತಿಳ್ಕೊಂಡಂತೇಳಿ ತಿಳಿದುಕೊಂಡ ವ್ಯಕ್ತಿಗೆ ಯಾವಾಗ ಅಮೃತಪಾನ ಸಿಗ್ತದೆ ಆಗ ಅದರ ವೈಶಿಷ್ಟ್ಯ ಗೊತ್ತಾಗ್ತದೆ, ಅದರ ವಿಶಿಷ್ಟತೆ ಇನ್ನೂ ಹೆಚ್ಚಾಗಿ ಗೊತ್ತಾಗ್ತದೆ. ಆ ರೀತಿಯಾಗಿ ಆಚಾರ್ಯರ ಗ್ರಂಥ ಓದಿ ಮನಸ್ಸು ಶುದ್ಧಿ ಮಾಡಿಕೊಂಡು
ಆಚಾರ್ಯರ ಬಗ್ಗೆ ವಿಶೇಷವಾದ ಆದರವನ್ನು ಮೊದಲೇ ಸಂಪಾದನೆ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು ಕೂಡ ಸಭೆಗೆ ಬಂದಿದ್ದಾರೆ. ಬಂದು ಆ ಎರಡೂ ಗ್ರಾಮದ ಮುಖಂಡರನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಅವರನಿಗೆ ರಾಜನೆದುರಿಗೆ ನಮಸ್ಕಾರ ಮಾಡಿಸಿ ಇದನ್ನು ಇವರಿಗೆ ಕ್ಷಮೆ ಮಾಡಿ ಅಂತ ತಿಳ್ಕೊಂಡಂತೆ ಹೇಳಿ, ಆ ಕಾಲದಲ್ಲಿ ರಾಜನಿಗೆ ವಿಶೇಷವಾದ ರೀತಿಯಲ್ಲಿ ಅವರು ಆಶೀರ್ವಾದವನ್ನು ಮಾಡಿದ್ದಾರೆ. ಕವಿಕುಲ ತಿಲಕೋಸು ಆಶಿಷ ದೋಷಯತ್ತಮ್ ಅಂತ ತಿಳ್ಕೊಂಡಂತೇಳಿ ನಾರಾಯಣ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಇನ್ನು ಅವರ ಆಶೀರ್ವಾದದ ವೈಶಿಷ್ಟ್ಯದಲ್ಲಿ ಏನಿತ್ತು ಅಂತ ತಿಳ್ಕೊಂಡಂತಂದ್ರೆ, ನಾರಾಯಣ ಪಂಡಿತಾಚಾರ್ಯ ತಾವು ಬರೆದಿರತಕ್ಕಂಥ ಭಾವಪ್ರಕಾಶಿಕೆಯಲ್ಲಿ ಮಾತನ್ನು ಹೇಳ್ತಾರೆ. ಆನಂದ ತೀರ್ಥ ಭಗವತ್ಪದ ಪದ್ಮರೇಣು ಸ್ವಾನಂದದೋ ಭವತು ತೇ ಜಯಸಿಂಹ ಭೂಪ. ರಾಜ ಯಾರ ಪಾದಾರವಿಂದವನ್ನ ಆಶ್ರಯಿಸಿದರೆ ಇಂದ್ರಲೋಕದಲ್ಲಿ ಅಪ್ಸರೆಯರ ಜೊತೆಯಲ್ಲಿ ಇರ್ತಕ್ಕಂಥ ಅದ್ಭುತ ಸುಖ ಸಿಗ್ತದೆಯೋ ಅಂಥ ವಿಶಿಷ್ಟವಾಗಿರ್ತಕ್ಕಂತಹ ಶ್ರೇಷ್ಠತೆಯನ್ನು ಪಡೆದಿರತಕ್ಕಂತಹ ಈ ಶ್ರೀಮದಾಚಾರ್ಯರ ಪಾದರೇಣು, ಇವರ ಪಾದಧೂಳಿ ನಿನಗೆ ವಿಶಿಷ್ಟವಾಗಿರ್ತಕ್ಕಂತಹ ಮೋಕ್ಷಾನಂದವನ್ನು ಕೊಡಲಿ ಅಂತ ತಿಳ್ಕೊಂಡಂತೇಳಿ ಆಶೀರ್ವಾದ ಮಾಡಿದ್ದಾರೆ. ನಾನು ಆಶೀರ್ವಾದ ಮಾಡ್ತೇನೆ, ನೀನು ದೊಡ್ಡವನಾಗು ಅಂತ ಹೇಳಿಲ್ಲ. ಆಚಾರ್ಯರ ಪಾದದ ಧೂಳಿ ನಿನಗೆ ಮೋಕ್ಷವನ್ನು ಕೊಡಲಿಕ್ಕೆ ಸಮರ್ಥವಾಗ್ತದೆ ಅಂತ ತಿಳ್ಕೊಂಡಂತಿದ್ದಾರೆ. ಇದನ್ನೇ ನಾರಾಯಣ ಪಂಡಿತಾಚಾರ್ಯರು ಸಹ ದಿಶದು ಸ ಪರಮಾನಂದಾಗ್ರ ತೀರ್ಥಾಂಗ್ರಿ ರೇಣು ಧರಣೀಧರ ಸುಖಂತೆ ಸಂತತಂ ಸ್ವಂತರೀತಿ ಅಂತ ತಿಳ್ಕೊಂಡಂತೇಳಿ ನಾರಾಯಣ ಪಂಡಿತಾಚಾರ್ಯರು ಅದೇ ಆಶೀರ್ವಾದವನ್ನು ತಮ್ಮ ಶಬ್ದದಲ್ಲಿ ಹೇಳ್ತಾರೆ. ಬಹುಶಃ ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ ಆಚಾರ್ಯರ ಪಾದಧೂಳಿಯ ಮೇಲೆ ಬಹಳ ಭಕ್ತಿ. ಅದಕ್ಕೋಸ್ಕರವೇ ವಾಯುಸ್ತುತಿ ಆರಂಭದಲ್ಲಿ ಶ್ರೀಮದ್ ವಿಷ್ಣುಂಗ್ರನಿಷ್ಠಾ ಅತಿಗುಣ ಗುರುತಮ ಶ್ರೀಮದಾನಂದ ತೀರ್ಥ ತ್ರೈಲೋಕ್ಯಾಚಾರ್ಯ ಪಾದೋಜ್ವಲ ಜಲಜಸತ ಪಾಂಸವೋ ಮಾಂ ಪುನಂತು ಅಂತ ತಿಳ್ಕೊಂಡಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಆಚಾರ್ಯರ ಪಾದಧೂಳಿ, ಆಚಾರ್ಯರ ಪಾದಧೂಳಿ ಅಂತ ತಿಳ್ಕೊಂಡಂತಂದ್ರೆ ಪರಮಾತ್ಮನ ಪಾದಧೂಳಿ. ನಮಗೆ ಭಗವಂತ ಸಿಗೋದಿಲ್ಲ, ಆಚಾರ್ಯರು ನಮ್ಮ ಜೊತೆಗೆ ಬಂದಿದ್ದಾರೆ, ನಮ್ಮ ಲೋಕದಲ್ಲಿ ಅವತರಿಸಿದ್ದಾರೆ. ಯಾವಾಗಲೂ ಭಗವಂತನು ಸತತವಾಗಿ ಯಾರ ಹೃದಯದಲ್ಲಿ ವಾಸ ಮಾಡ್ತಾನೆಯೋ, ಯಾರು ನಡೆದರೆ ಭಗವಂತ ಅವರ ಜೊತೆಗೆ ಹೋಗ್ತಾನೆ, ಯಾರು ಕುಳಿತರೆ ಕೂತ್ಕೊಳ್ತಾನೆ, ಯಾರ ಮುಖಾಂತರ ಭಕ್ತರನ್ನು ಉದ್ಧಾರ ಮಾಡ್ತಾನೆ, ಷಟ್ ಪ್ರಶ್ನೋಪನಿಷತ್ನಲ್ಲಿ ಪರಮಾತ್ಮ ಹೇಳ್ತಾನೆ, ವಿಚಾರ ಮಾಡ್ತಾನೆ, ಯಾರಲ್ಲಿ ಇದ್ದು ನಾನು ಜಗತ್ತನ್ನು ಅನುಗ್ರಹಿಸಲಿ ಅಂತ ತಿಳ್ಕೊಂಡಂತೇಳಿ ವಿಚಾರ ಮಾಡಿ ಕೊನೆಗೆ ವಾಯುದೇವರೇ ನನಗೆ ವಿಶೇಷವಾಗಿರ್ತಕ್ಕಂತಹ ರೀತಿಯಲ್ಲಿ ನಾನು ಇರಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸ್ಥಾನ ಅಂತ ತಿಳ್ಕೊಂಡಂತೇಳಿ ವಾಯುದೇವರಲ್ಲಿ ಪರಮಾತ್ಮ ಸಾಕ್ಷಾತ್ತಾಗಿ ವಾಸ ಮಾಡಿದ್ದಾನೆ. ಅಂಥವರ ಪಾದಧೂಳಿ ಭಗವಂತನ ಪಾದಧೂಳಿಯ ಸಮಾನ ತಿಳ್ಕೊಂಡಂತನ್ನುವ ವಿಚಾರವನ್ನು ತ್ರಿವಿಕ್ರಮ ಪಂಡಿತಾಚಾರ್ಯರು ಪುನಃ ಪುನಃ ಹೇಳ್ತಾ ಇದ್ದಾರೆ. ಇಲ್ಲ, ಆಚಾರ್ಯರ ಪರಿಚಯ ಆಗಿರಲಿಲ್ಲ ಅವರಿಗೆ, ಆಚಾರ್ಯ ಜೊತೆಯಲ್ಲಿ ತಿರುಗಾಡಿರಲಿಲ್ಲ. ಆದರೂ ಆಚಾರ್ಯನ ಮೇಲೆ ಹೇಗೆ ವಿಶೇಷವಾಗಿರ್ತಕ್ಕಂಥ ಭಕ್ತಿ ಅಂತ ತಿಳ್ಕೊಂಡಂತೇಳಿ ಪ್ರಶ್ನೆಯನ್ನ ಮಾಡಿಕೊಂಡು ನಾರಾಯಣ ಪಂಡಿತಾಚಾರ್ಯ ಹೇಳ್ತಾರೆ. ಭ್ರಮರಕ್ಕೆ ಪರಿಚಿತವಾದ ಉದ್ಯಾನವೇ ಬೇಕಂತೇನಿಲ್ಲ, ರಸವನ್ನು ಗ್ರಹಣ ಮಾಡುವ ಸಾಮರ್ಥ್ಯವುಳ್ಳ ಗುಣಗ್ರಹಿಯಾಗಿರ್ತಕ್ಕಂತಹ ಭ್ರಮರ ಹೇಗೆ ಪರಿಚಯವಿಲ್ಲದ ಕಾಡಿನಲ್ಲಿಯೂ ಕೂಡ ಸರಿಯಾಗಿ ಆ ಸುಗಂಧದ ಹೂಗಳನ್ನು ಹುಡುಕಿಕೊಂಡು ಅದರ ರಸವನ್ನು ಹೇಗೆ ಗ್ರಹಣ ಮಾಡ್ತಾರೆ. ನಾನು ಮಧುಕರ ರಾಜ ಪರಿಚಯ ಹೀನ ವಾನನೇಪಿ ಪ್ರಭುಶ್ಯಾತ್ ಅಂತ ತಿಳ್ಕೊಂಡಂತ ಉದಾಹರಣೆಯನ್ನು, ಉಪಮೆಯನ್ನು ಕೊಡ್ತಾ ಬಹಳ ಅದ್ಭುತ ರೀತಿಯಿಂದ ರೂಪಕ ಉಪಮೆಗಳನ್ನು ಜೋಡಿಸುವುದರಲ್ಲಿ ಅರ್ಥದಲ್ಲಿ ರೂಪಕಾಲಂಕಾರ ಇರ್ತದೆ, ಉದಾಹರಣೆಯಲ್ಲಿ ಉಪಮಾ ಇರ್ತದೆ, ಉಪಮೆ ರೂಪಗಳನ್ನು ಜೋಡಿಸುವುದರಲ್ಲಿ ನಾರಾಯಣ ಪಂಡಿತಾಚಾರ್ಯರ ವೈಶಿಷ್ಟ್ಯ ಬಹಳ ವಿಶೇಷವಾದಂತಹ ರೀತಿಯಲ್ಲಿದೆ. ಆದ್ದರಿಂದ ಆಚಾರ್ಯರ ಗುಣಗ್ರಹಿಯಾಗಿರ್ತಕ್ಕಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರು ಆಚಾರ್ಯರ ಗುಣಗಳನ್ನು ಗುರುತಿಸಿ ಮನಸ್ಸಿನಲ್ಲಿ ಅವರನ್ನು ಸ್ವೀಕರಿಸಿ, ಆದರೂ ಇನ್ನೂ ಪೂರ್ತಿಯಾದ ಸಂಶಯ ದೂರವಾಗದೇ ಇದ್ದುದರಿಂದ ಅಪ್ರತ್ಯಕ್ಷವಾಗಿ ಅವರ ಮೇಲೆ ವಿಶೇಷವಾದ ರೀತಿಯಲ್ಲಿ ಭಕ್ತಿಯನ್ನು ಮಾಡ್ತಾ ಇದ್ರು. ಜಯಸಿಂಹನ ವಿಶೇಷ ಪ್ರಾರ್ಥನೆಯಿಂದ ಪ್ರಾರ್ಥನೆಯನ್ನು ಸ್ವೀಕರಿಸಿದ ಶ್ರೀಮದಾಚಾರ್ಯರು ಆ ಗ್ರಾಮದಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಮಾಡಿದ್ದಾರೆ.
ವಿಷ್ಣುಮಂಗಲ ದೇವಾಲಯದಲ್ಲಿ ಚಾತುರ್ಮಾಸ್ಯ ವ್ರತದ ಸಂಕಲ್ಪವನ್ನು ಮಾಡಿದ್ದಾರೆ. ಸಮೀಪದಲ್ಲೇ ಚಕ್ರತೀರ್ಥ, ಅದು ಚಾತುರ್ಮಾಸ್ಯ ಅಂತ ತಿಳ್ಕೊಂಡಂತಂದ್ರೆ ದೇವತೆಗಳಿಗೆ ರಾತ್ರಿ, ಯಾಕೆ ದಕ್ಷಿಣ, ಅದಕ್ಕೋಸ್ಕರ ಆಚಾರ್ಯರು ಚಾತುರ್ಮಾಸ್ಯ ವ್ರತವನ್ನು ಸ್ವೀಕಾರ ಮಾಡಿದರು ಅಂತ ತಿಳ್ಕೊಂಡಂತನ್ನೋದನ್ನ ಅತ್ಯಂತ ಸೂಚ್ಯವಾಗಿ ಅಪನ್ಹುತಿ ಅಲಂಕಾರದ ವಿಶಿಷ್ಟತೆಯನ್ನು ಇಟ್ಟುಕೊಂಡು ಬಹುಲ ಹೃದಯ ನಿನ್ನೆ ಶರ್ವರಿ ಕಾಚದಿವ, ಶರ್ವರಿಹಿ ಚಾತುರ್ಮಾಸ್ಯ ದಿನಗಳನ್ನು ಅಂತಲ್ಲ ಶರ್ವರಿ, ಯಾಕಂದ್ರೆ ಇವರು ದೇವತಾತ್ಮರು, ಸಾಕ್ಷಾತ್ ವಾಯುದೇವರು, ಇವರಿಗೆ ವಾಯುದೇವರಿಗೆ ಇದು ರಾತ್ರಿ ಕಾಲವಾದ್ರಿಂದಾಗಿ ಚಾತುರ್ಮಾಸ್ಯದ ರಾತ್ರಿಗಳನ್ನು ಕಳೆದರು ಅಂತನ್ನುವ ಸೂಚನೆಯನ್ನ ಆ ಕಾಲದಲ್ಲಿ ಮಾಡಿದ್ದಾರೆ ನಾರಾಯಣ ಪಂಡಿತಾಚಾರ್ಯ. ಇದೇ ವೈಶಿಷ್ಟ್ಯ ವಿಷಯ, ಹೇಳುವ ವಿಷಯವನ್ನ ಅದರ ಜೊತೆಗೆ ಬಂಗಾರವನ್ನು ಬೆಂಕಿಯಲ್ಲಿ ಹಾಕಿದ್ರೆ ಕುಂದನವಾಗುವಂತೆ ಹಿಂದಿಯಲ್ಲಿ ಹೇಳ್ತಾರೆ ಸೋನೆನೇ ಸುಹಾಗ ಅಂತ ತಿಳ್ಕೊಂಡಂತೇಳಿ, ಆ ರೀತಿಯಾಗಿ ಇರತಕ್ಕಂತಹ ವಿಚಾರವನ್ನ ಅದ್ಭುತವಾದ ರೀತಿಯಲ್ಲಿ ತಿಳಿಸ್ತಕ್ಕಂತಹ ಒಂದು ವೈಶಿಷ್ಟ್ಯ ನಾರಾಯಣ ಪಂಡಿತಾಚಾರ್ಯ. ಈ ಸರ್ಗದಲ್ಲಿ ಆಚಾರ್ಯರು ಬೆಳಗಿನಿಂದ ಸಾಯಂಕಾಲದವರೆಗೂ ತಮ್ಮ ಆಚರಣೆಯನ್ನು ಹೇಗಿಟ್ಟುಕೊಂಡಿದ್ದರು ಅನ್ನುವ ಆಚರಣೆಯನ್ನ ಧರ್ಮಶಾಸ್ತ್ರದಲ್ಲಿ, ಸ್ಮೃತಿ ಗ್ರಂಥಗಳಲ್ಲಿ, ಸದಾಚಾರ ಸ್ಮೃತಿಯಲ್ಲಿ ಆಚಾರ್ಯರು ಇತ್ಯಾದಿಗಳು ಹೇಳಿದ್ದನ್ನ ಆಚಾರ್ಯರ ಜೀವನದ ವರ್ಣನೆಯನ್ನು ಮಾಡ್ತಾ ಮಾಡ್ತಾ ಆ ಅದ್ಭುತವಾಗಿರತಕ್ಕಂತಹ ಆಚರಣೆಯನ್ನ ನಮಗೆ ಕಲಿಸಿಕೊಡ್ತಾ ಇದ್ದಾರೆ ನಾರಾಯಣ ಪಂಡಿತಾಚಾರ್ಯರು. ಅರುಣೋದಯ ಕಾಲವಾಯಿತು. ಅರುಣೋದಯ ಅಂತ ತಿಳ್ಕೊಂಡಂತಂದ್ರೆ ಚತಸ್ರೋ ಘಟಿಕ ಪ್ರಾತಃ ಅರುಣೋದಯ ಉಚ್ಚತೆ, ಸುಮಾರು ನಾಲ್ಕು ಘಟಿಕ, ಒಂದೂವರೆ ಒಂದು ಮುಕ್ಕಾಲು ತಾಸು, ಸೂರ್ಯೋದಯಕ್ಕಿಂತ ಒಂದೂವರೆ ಒಂದು ಮುಕ್ಕಾಲು ತಾಸು ಮೊದಲು ಇರ್ತಕ್ಕಂತಹ ಇದಕ್ಕೆ ಅರುಣೋದಯ ಅರುಣೋದಯ ಅಂತ ಹೇಳ್ಕೊಂಡಂತಾರೆ. ಯತಿಗಳು ಸ್ನಾನ ಮಾಡತಕ್ಕಂತಹ ಕಾಲ ಈ ಕಾಲದಲ್ಲಿ. ಪ್ರತಿಯೊಂದು ನೀರು, ನದಿಯ ನೀರು, ಸರೋವರದ ನೀರು, ಬಾವಿಯ ನೀರು, ನಮ್ಮ ಮನೆಯಲ್ಲಿ ನಲ್ಲಿಯಲ್ಲಿ ಬರತಕ್ಕಂತಹ ನೀರು ಕೂಡ ಗಂಗಾ ನದಿಯ ಸನ್ನಿಧಾನದಿಂದ ಯುಕ್ತವಾಗಿರುತ್ತದೆ. ಆದ್ದರಿಂದ ಈ ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಮಾಡತಕ್ಕಂಥ ಒಂದೂವರೆ ತಾಸು ಮೊದಲು ಮಾಡತಕ್ಕಂಥ ಸ್ನಾನ, ಅದಕ್ಕೋಸ್ಕರ ಸ್ಮೃತಿ ಹೇಳುತ್ತದೆ ಚತಸ್ರೋ ಘಟಿಕಾ ಪ್ರಾತಃ ಅರುಣೋದಯ ಉಚ್ಚತೆ ಯತೀನಾಂ ಸ್ನಾನ ಕಾಲೋಯಂ ಗಂಗಾಂಬಃ ಸದಸ್ಯ ಸ್ಮೃತಃ ಅಂತ ತಿಳ್ಕೊಂಡಂತಂದಿದೆ. ಈ ಕಾಲದಲ್ಲಿ ಏಳಬೇಕು ಅರುಣೋದಯ ಕಾಲದಲ್ಲಿ, ಅಂದರೆ ಸೂರ್ಯೋದಯ ಪೂರ್ವದಲ್ಲಿ ಎರಡು ತಾಸು ಮೊದಲು ಪ್ರತಿಯೊಬ್ಬನ ವ್ಯಕ್ತಿ ಏಳಬೇಕು ಅಂತಂದಿದ್ದಾರೆ. ಯಾಕೆಂತಂದ್ರೆ ಈ ವೇಳೆಯಲ್ಲಿ ಮಾಡತಕ್ಕಂಥ ಸ್ನಾನ, ಆನಂತರ ಜಪ ಇತ್ಯಾದಿಗಳು ಅಂತೇನಿವೆ, ಇವು ನಿಶ್ಚಿತವಾಗಿಯೂ ನಮಗೆ ಏಕಾಗ್ರತೆಯನ್ನು ತಂದುಕೊಡ್ತದೆ. ಯಾಕೆ ಜಗತ್ತಿನಲ್ಲಿ ಮನುಷ್ಯ ಹೇಗೆ ವಿಚಾರ ಮಾಡ್ತಾನೆ, ಹೇಗೆ ಆಚರಣೆ ಮಾಡ್ತಾನೆ, ಆ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ವಾತಾವರಣದಲ್ಲಿ ಆ ವೈಬ್ರೇಷನ್ ಬೆಳೀತಾ ಹೋಗ್ತದೆ. ಇದಕ್ಕೆ ಯೋಗಶಾಸ್ತ್ರದಲ್ಲಿ ಥಾಟ್ ವೈಬ್ರೇಷನ್ ಅಂತ ಹೇಳ್ಕೊಂಡಂತೇಳಿ ಕರೀತಾರೆ. ನಾನು ಮನೆಯಲ್ಲಿ ಜಪ ಮಾಡ್ತಾ ಕಟ್ಕೊಂಡಿದ್ದೇನೆ, ನನ್ನ ಬದಿಯಲ್ಲಿ ಕುಳಿತುಕೊಂಡು ನನ್ನ ಒಬ್ಬ ತಮ್ಮ ಮೊಬೈಲ್ ನೋಡ್ತಾ ಇದ್ರೆ ನನಗೆ ಏಕಾಗ್ರತೆ ಬರೋದಿಲ್ಲ. ಯಾಕೆಂತಂದ್ರೆ ಆ ರೀತಿಯಾಗಿರ್ತಕ್ಕಂಥ ಥಾಟ್ ವೈಬ್ರೇಷನ್ ಇಂದ ನನ್ನ ಮನಸ್ಸು ಕೂಡ ಅದು ದೂಷಿತವಾಗ್ತದೆ. ಅದಕ್ಕೋಸ್ಕರ ನಮ್ಮಲ್ಲಿ ಮಡಿ, ಮಡಿ ಅಂದ್ರೆ ಪ್ರತ್ಯೇಕತೆ, ನನ್ನ ಧ್ಯಾನಕ್ಕೆ ನನ್ನ ಪೂಜೆಗೆ ಇನ್ನೊಬ್ಬರ ವಿಚಾರದ ಸ್ಪರ್ಶ ಮತ್ತು ಅವರ ವೈಚಾರಿಕ ಪೊಲ್ಯೂಷನ್ ನನಗೆ ಬೇಡ ಅಂತ ತಿಳ್ಕೊಂಡಂತನ್ನುವುದಕ್ಕೋಸ್ಕರವೇ ಇರತಕ್ಕಂಥ ಪ್ರತ್ಯೇಕತೆಗೆ ನಮ್ಮ ಶಾಸ್ತ್ರದಲ್ಲಿ ಮಡಿ ಅಂತ ಕರೆದಿದ್ದಾರೆ. ಇದೇನು ಅಂಧವಿಶ್ವಾಸವಲ್ಲ, ಇದು ವೈಜ್ಞಾನಿಕವಾದ ಸತ್ಯ. ಪ್ರತಿಯೊಬ್ಬ ವ್ಯಕ್ತಿ ವಿಚಾರ ಮಾಡ್ತಾ ಇದ್ದರೆ ಅವನ ಎರಡು ಫೂಟಿನವರೆಗೂ ಅವನ ವಿಚಾರದ ಕಿರಣಗಳು ಸುತ್ತಲೂ ತಿರುಗ್ತಾ ಇರ್ತವೆ ಅಂತ. ಆದ್ದರಿಂದಾಗಿ ಮಡಿಯಲ್ಲಿ ನಾವು ಪೂಜೆ ಮಾಡುವಾಗ ಮೈಲಿಗೆವನು ಬಾದಿಯಲ್ಲಿ ಕೂತ್ಕೊಂಡ್ರೆ, ನಾವು ಮಡಿಯಲ್ಲಿ ಪೂಜೆ ಮಾಡುವಾಗ ದೇವರ ವಿಚಾರವೇ ಇರ್ತದೆ, ಅವನು ಬೇರೆ ವಿಚಾರ ಮಾಡ್ತಾ ಇರ್ತಾನೆ, ಆಗ ನಮಗೆ ಏಕಾಗ್ರತೆ ತಪ್ಪಿ ಹೋಗ್ತದೆ. ಸ್ವಾಮಿಗಳ ಪಾದಪೂಜೆಯನ್ನು ಮಾಡ್ತೇವೆ, ಯಾಕೆ ಅವರು ಸತತ ಭಗವಂತನ ಚಿಂತನೆ ಮಾಡ್ತಾ ಇರತಕ್ಕಂತಹ ಕಿರಣಗಳು ಪಾದಪೂಜೆ ಮಾಡುವ ನೆವದಿಂದ ನಮ್ಮಮಗೆ ಸಿಗಲಿ ಅಂತ ತಿಳ್ಕೊಂಡಂತ. ಅಷ್ಟೇ ಅಲ್ಲ, ಇವತ್ತಿನ ವೈದ್ಯಶಾಸ್ತ್ರವೂ ಕೂಡ ಹೇಳ್ತದೆ ಯಾವ ವ್ಯಕ್ತಿ ನಾಲ್ಕು ಗಂಟೆಗೆ ಮೂರುವರೆ ನಂತರ ಹೇಳ್ತಾನೆ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ ಅಂತ ತಿಳ್ಕೊಂಡಂತ. ಯಾಕೆ ರಾತ್ರಿ ಮೂರರ ನಂತರ ಸಂಪೂರ್ಣ ಆಕ್ಸಿಜನ್ ಬಹಳ ಕಡಿಮೆ ಆಗಿರ್ತದೆ, ಓಜೋನ್ ಕೆಳಗೆ ಬಂದಿರ್ತದೆ, ಆ ಕಾಲಕ್ಕೆ ಉಸಿರಾಟಕ್ಕೆ ಅನಾನುಕೂಲತೆ ಉಂಟಾಗ್ತದೆ. ಆ ವೇಳೆಗೆ ಎತ್ತು ಆಕ್ಟಿವ್ ಆದರೆ ನಮಗೆ ಆಕ್ಸಿಜನ್ ಸಿಗ್ತದೆ, ನಮ್ಮ ಹಾರ್ಟ್ ಆಕ್ಟಿವ್ ಆಗ್ತದೆ.
ಆ ನಂತರ ಓಜೋನ್ ಅಂದ್ರೆ ಅತಿ ಪ್ರಮುಖವಾಗಿರತಕ್ಕಂತಹ ಆಕ್ಸಿಜನ್ ಪ್ರಾಣವಾಯುವಿನ ಒಂದು ಸಂಗಾತ ಸಮೂಹ. ಇದು ಪ್ರಾತ್ ಸೂರ್ಯೋದಯದವರೆಗೂ ಮಾತ್ರ ನಮಗೆ ಸಿಗ್ತದೆ. ಸೂರ್ಯೋದಯ ಆದ ನಂತರ ಅದು ಆಕಾಶಕ್ಕೆ ಮೇಲೆ ಹೋಗ್ಲಿಕ್ಕೆ ಪ್ರಾರಂಭವಾಗ್ತದೆ. ನಮ್ಮ ಶಾಸ್ತ್ರಕಾರರು ಎಷ್ಟು ವೈಜ್ಞಾನಿಕವಾಗಿ ನಮಗೆ ಲಾಭವನ್ನು ಉಂಟು ಮಾಡ್ತಾರೆ. ಈ ವೇಳೆಯಲ್ಲಿ ಎದ್ದು ಸ್ನಾನಗಳನ್ನ ಜಪ ತಪ ಭಗವಂತನ ಧ್ಯಾನ ಮಾಡತಕ್ಕಂತಹ ವ್ಯಕ್ತಿಗೆ ಪುಪ್ಪುಸದ ಲಂಗ್ಸ್ ಮತ್ತು ಹೃದಯದ ರೋಗ ಸರ್ವಥಾ ಬರೋದಿಲ್ಲ ಅಂತ ಹೇಳಿ ಆಯುರ್ವೇದ ಶಾಸ್ತ್ರ ಪುನಃ ಪುನಃ ಅದನ್ನು ತಿಳಿಸಿಕೊಡ್ತದೆ ಅಂತ ತಿಳ್ಕೊಂಡಿದ್ದಾರೆ. ಆಚಾರ್ಯರು ತಾವು ಎದ್ದು ಆ ಕಾಲದಲ್ಲಿ ಅವರು ತಮ್ಮ ಶಿಷ್ಯರಿಗೂ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅರುಣ ಯವನಿಕಾಂತ ಬ್ರಹ್ಮ ನಾರಾಯಣಾಖ್ಯಂ ಗುರುಗುಣಮಭಿಲಧ್ಯೋ ಯೋಗ ಯೋಗ್ಯಾಸನಸ್ಥ. ಆಚಾರ್ಯರು ಯೋಗಾಸನದಲ್ಲಿ ಕುಳಿತುಕೊಂಡು ತಮ್ಮ ಮುಖಕ್ಕೆ ಶಾಟಿಯನ್ನು ಹಾಕಿಕೊಂಡು ಭಗವಂತನ ಧ್ಯಾನದಲ್ಲಿ ರತರಾಗಿದ್ದಾರೆ. ಎದ್ದ ಕ್ಷಣಕ್ಕೇನೆ ಯಾಕಪ್ಪ ಪೀಡೆ ಎದ್ದೆ ಅಂತ ತಿಳ್ಕೊಂಡಂತ ಬದಲಾಗಿ ಭಗವಂತ ಎಚ್ಚರ ಕೊಟ್ಟ, ಹೊಸ ಜನ್ಮ ಕೊಟ್ಟಿದ್ದಾನೆ, ಹೊಸ ಜನ್ಮದ ನಾನು ಸಾಧನೆ ಮಾಡಬೇಕು ಅಂತ ತಿಳ್ಕೊಂಡಂತ ಹೇಳಿ ಆ ಕಾಲದಲ್ಲಿ ಕರಾಗ್ರೇ ವಸತಿ ಲಕ್ಷ್ಮಿ ಇತ್ಯಾದಿ ಶ್ಲೋಕಗಳನ್ನು ಹೇಳ್ತಾ ಸಮುದ್ರ ವಸನೆ ದೇವಿ ಈ ರೀತಿಯಾಗಿರ್ತಕ್ಕಂತಹ ಪೃಥ್ವಿಯನ್ನು ಪ್ರಾರ್ಥನೆ ಮಾಡಿ ಆನಂತರ ಭಗವಂತನ ಧ್ಯಾನದಲ್ಲಿ ರತನಾಗಬೇಕು. ಸಂಚಿಂತೆಯೇ ಭಗವತ ಚರಣಾರವಿಂದಂ ಇತ್ಯಾದಿ ಕ್ರಮದಲ್ಲಿ ಆದ್ದರಿಂದ ಆಚಾರ್ಯರು ತಮ್ಮ ಆಚರಣೆಯಿಂದ ನಮಗೆ ಕಲಿಸಿಕೊಡ್ತಾ ಇದ್ದಾರೆ. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಜ್ಞಾನಿಗಳ ಹಿರಿಯರ ಚರಿತ್ರೆ ತೆರೆದ ಪುಸ್ತಕದಂತೆ ಅಂತ ತಿಳ್ಕೊಂಡಂತೆ. ಆಚಾರ್ಯರ ಚರಿತ್ರೆಯೂ ಕೂಡ ತೆರೆದ ಪುಸ್ತಕದಂತೆ. ಆಚಾರ್ಯರ ಆಚರಣೆಯನ್ನು ನೋಡಿದರೆ ಸಾಕು ಹೇಗಿರಬೇಕು ಅಂತ ಗೊತ್ತಾಗ್ತದೆ. ಪುಸ್ತಕ ಓದುವ ಕಾರಣವಿಲ್ಲ, ಸ್ಮೃತಿ ಪುಸ್ತಕಗಳ ಅಧ್ಯಯನ ಮಾಡುವ ಕಾರಣವಿಲ್ಲ. ಇದು ಆಚಾರ್ಯರ ಒಂದು ವೈಶಿಷ್ಟ್ಯ. ಇದೇ ಸಂದರ್ಭದಲ್ಲಿ ಗುರುಗಳು ಎದ್ದಿದ್ದಾರೆ ಅಂತ ಅನ್ನೋದು ಗೊತ್ತಾದ ಕ್ಷಣಕ್ಕೇನೆ ಆ ಕಾಲದಲ್ಲಿ ವಿದ್ಯಾರ್ಥಿಗಳು ಬೇಗ ಬೇಗ ಎದ್ದಿದ್ದಾರೆ. ಎದ್ದು ದಂತ ಕಾಷ್ಠಗಳಿಂದ ತಮ್ಮ ಹಲ್ಲುಗಳನ್ನು ಸ್ವಚ್ಛ ಮಾಡಿಕೊಂಡಿದ್ದಾರೆ. ಎದ್ದಾಕ್ಷಣಕ್ಕೆ ಬೆಡ್ ಟೀ ನಮ್ಮ ಶಾಸ್ತ್ರ ಹೇಳಿಲ್ಲ. ರಾತ್ರಿ ಎಲ್ಲಿಯೋಗಿರುತ್ತೆ ನಿಶ್ವಾಸ ಇತ್ಯಾದಿಗಳಿಂದ ಮುಖ ಪೂರ್ತಿ ಹೊಲಸಾಗಿರ್ತದೆ. ಹಲ್ಲುಗಳಲ್ಲಿ ಏನಾದರೂ ರಾತ್ರಿ ಉಳಿದಿರತಕ್ಕಂಥ ಪದಾರ್ಥಗಳು ಕೊಳೆತು ದೂಷಿತವಾಗಿರ್ತದೆ. ಅಂತಹ ಕಾಲದಲ್ಲಿ ದಂತ ಕಾಷ್ಠಗಳಿಂದ, ಈಗ ಬ್ರಷ್ ಬಂದಿದೆ ಮತ್ತೇನೇನೋ ಬಂದಿದೆ, ಹಿಂದಿನ ಕಾಲದಲ್ಲಿ ಕಿರಿಬೆರಳಿನಷ್ಟು ದಪ್ಪವಾದ, ಸುಮಾರು 6-8 ಇಂಚು ಉದ್ದವಾದ ದಂತಕಾಷ್ಠವನ್ನು ತೆಗೆದುಕೊಂಡು ಅದು ತೊಗಟೆ ಸಹಿತ ಇರಬೇಕು, ಹಲ್ಲಿನಿಂದ ಅದನ್ನು ಅಗೆದು ಬ್ರಷ್ ಅಂತೆ ಮಾಡಿಕೊಂಡು ಆನಂತರ ದಂತಗಳನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಯಾಕೆಂತಂದರೆ ಅದಕ್ಕೆ ಬೇವು ಮಾವು ಆನಂತರ ಜಾಲಿ ಇತ್ಯಾದಿ ಕೆಲವು ವಿಶಿಷ್ಟ ವೃಕ್ಷಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಆಂಟಿಬಯೋಟಿಕ್ ವೃಕ್ಷಗಳು. ಅಗಿಯುವುದರಿಂದಾಗಿ ಹಲ್ಲು ಗಟ್ಟಿಯಾಗ್ತದೆ, ಅದರಿಂದ ಸ್ವಚ್ಛ ಮಾಡಿದರೆ ಕ್ರಿಮಿಗಳು ಸತ್ತು ಹೋಗ್ತದೆ. ಅಷ್ಟೇ ಅಲ್ಲ, ವನಸ್ಪತಿ ದೇವತೆಗಳು ಆ ಕಡ್ಡಿಯಲ್ಲಿ ಇರ್ತಾರೆ, ಅವರಿಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು ಅಂತ ದಂತಧಾವನೆ ಪೂರ್ವದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು ಅಂತೇಳಿ ಶಾಸ್ತ್ರ ಹೇಳ್ತಾರೆ. ಆಯುರ್ಬಲಂ ಯಶೋವರ್ಚ ಪ್ರಜಾ ಪಶು ವಸೂನಿ ಚ ಬ್ರಹ್ಮ ಪ್ರಜ್ಞಾಂಚ ಮೇಧಾಂಚ ತ್ವನ್ನೋ ತ್ವನ್ನೋ ದೇಹಿ ವನಸ್ಪತಿ. ಎಲೆ ವನಸ್ಪತಿಯೇ ಆಯುಷ್ಯ ಬಲ ಕೀರ್ತಿ ತೇಜಸ್ಸು ಆನಂತರ ಜ್ಞಾನ ಬುದ್ಧಿಶಕ್ತಿ ಇವುಗಳೆಲ್ಲವನ್ನೂ ನನಗೆ ಕೊಡು ಅಂತ ತಿಳ್ಕೊಂಡಂತೇಳಿ ಪ್ರಾರ್ಥನೆ ಮಾಡಬೇಕು. ಇವತ್ತು ನಾವು ಉಪಯೋಗಿಸುವ ಬ್ರಷ್ಗಳು ಸರಿ ಹೊಸದಾಗಿ ಒಂದೆರಡು ದಿವಸ ಆನಂತರ ಅದರಲ್ಲಿ ಕುಳಿತ ಅದನ್ನು ಪೂರ್ತಿ ಸ್ವಚ್ಛ ಮಾಡ್ತೇವೆ ಇಲ್ಲ, ಕ್ರಿಮಿಗಳು ಕೂಡ್ತವೆ, ಕವರ್ ಬಂದಿದೆ, ಆದರೂ ಕೂಡ ಅದನ್ನು ಪೂರ್ತಿ ಸ್ವಚ್ಛ ಮಾಡದೇ ಇರೋದ್ರಿಂದ ರೋಗಾಣುಗಳಲ್ಲಿ ಇದ್ದೇ ಇರ್ತದೆ. ಆ ನಂತರ ವಿದೇಶಿ
ಕಂಪನಿಯಿಂದ ತಯಾರಾಗಿರ್ತಕ್ಕಂಥ ಟೂತ್ ಪೇಸ್ಟ್ನಲ್ಲಿ ಮೃಗಗಳ ಪಶುಗಳ ಚರ್ಬಿ ಅದರಲ್ಲಿ ಸ್ಟಾರ್ಚ್ ಅದರಲ್ಲಿ ಇರುತ್ತದೆ, ಮಿಕ್ಸ್ ಆಗಿರ್ತದೆ. ಅಂಥ ಅಭಕ್ಷ್ಯವಾಗಿರ್ತಕ್ಕಂತಹ ಹೊಲಸಾದಿರತಕ್ಕಂತಹ ಪೇಸ್ಟು ಇವತ್ತು ನಮ್ಮ ಫ್ಯಾಷನ್ ಆಗಿದೆ. ಇನ್ನು ಯಾವುದು ಸ್ವೀಕಾರ ಮಾಡಬೇಕು ಬಿಡಬೇಕು ನನಗೆ ಸಮಯ ಇಲ್ಲ, ನೀವೇ ನಿರ್ಧಾರ ಮಾಡಿಕೊಳ್ಳಿ. ಅಷ್ಟೇ ಅಲ್ಲ, ಸಂಕ್ರಮಣ, ಶ್ರಾದ್ದ ತಿಥಿ, ವೈದ್ರಿತಿ, ಜನ್ಮ ನಕ್ಷತ್ರ, ಈ ನಾಲ್ಕು ಸಂದರ್ಭಗಳಲ್ಲಿ ದಂತಕಾಷ್ಠ ಉಪಯೋಗಿಸಬಾರದು. ಅವತ್ತು ಮಾವಿನ ಎಲೆಯನ್ನು ತೆಗೆದುಕೊಂಡು ಅದರ ಸೀರನ್ನು ತೆಗೆದು ಅದನ್ನು ಕೆತ್ತಿ ಅದರಿಂದ ದಂತವನ್ನು ಸ್ವಚ್ಛ ಮಾಡಿಕೊಳ್ಳಬೇಕು ಅಂತ ತಿಳ್ಕೊಂಡು ಅಂತ ಹೇಳಿದ್ದಾರೆ. ಆಯುರ್ವೇದ ಶಾಸ್ತ್ರ ಹೇಳಿದರೆ ದಿನಾಲು ಮಾವಿನ ಎಲೆ ಮತ್ತು ಈ ಬೇವಿನ ದಂತಕಾಷ್ಠವನ್ನು ಉಪಯೋಗಿಸ್ತಕ್ಕಂಥ ವ್ಯಕ್ತಿಗೆ ಅವನ ಶರೀರ ಜೀರ್ಣವಾಗಬಹುದು, ಅವನು ಆದರೆ ಹಲ್ಲು ಬೀಳೋದಿಲ್ಲ ಅಂತ ತಿಳ್ಕೊಂಡು ಅಂತ ಹೇಳಿದ್ದಾರೆ. ಇವತ್ತಿಗೂ ನಾವು ನಮ್ಮ ಹಿರಿಯರನ್ನು ನಾವು ಎಷ್ಟೋ ದಿವಸದವರೆಗೂ ಅವರು 80-85 ವರ್ಷಕ್ಕೂ ಹಲ್ಲು ಬೀಳಲಿಲ್ಲ ಆ ರೀತಿಯಾಗಿ ನೋಡಿಕೊಂಡಿದ್ದೇವೆ. ಈಗ 30-40 ವರ್ಷಕ್ಕೆ ಹೊಸ ಹಲ್ಲುಗಳು ಬರುತ್ತದೆ, ಆ ಮಾತು ಬೇರೆ. ಇದರ ನಂತರ ಆ ಕಾಲದಲ್ಲಿ ಮಧ್ವಾಚಾರ್ಯ ಶಿಷ್ಯರು ಹೇಗಿರ್ತಾ ಇದ್ದಾರೆ, ಗುರುಗಳ ಜೊತೆಗೆ ವ್ಯವಹಾರ ಹೇಗೆ ಮಾಡಬೇಕು. ಆಚಾರ್ಯರು ಮಲಗುವವರೆಗೆ ಶಿಷ್ಯರು ಮಲಗ್ತಾ ಇರಲಿಲ್ಲ, ಅವರ ಕಾಲನ್ನು ಒತ್ತುತ್ತಾ ಸೇವೆ ಮಾಡ್ತಾ ಇದ್ದರು. ಆ ನಂತರ ಅವರಿಗಿಂತ ಮೊದಲು ಎದ್ದು ಅವರೇ ತಯಾರು ಮಾಡಬೇಕು ಅಂತೇಳಿ ತಯಾರಾಗಿ ನಿಂತ್ಕೊಳ್ತಾ ಇದ್ದರು. ಇದಕ್ಕೇನೆ ಗುರು ಶುಶ್ರೂಷ ಅಂತ ಕರೀತಾರೆ. ಗುರು ಶುಶ್ರೂಷೆಯ ವಿದ್ಯಾ, ಗುರುಗಳ ಸೇವೆ ಇಲ್ಲದೆ ತತ್ವಜ್ಞಾನ ಬರೋದಿಲ್ಲ. ಸ್ಕೂಲ್ ಕಾಲೇಜಿನಲ್ಲಿ ಪರೀಕ್ಷೆ ಪಾಸ್ ಆಗಲಿಕ್ಕೆ ಮಾರ್ಕ್ಸ್ ಬರಬಹುದೇ ಹೊರತು ಜ್ಞಾನ ಬರೋದಿಲ್ಲ. ಎಲ್ಲಿಯವರೆಗೂ ಗುರುಗಳ ಅನುಗ್ರಹವಿಲ್ಲ, ಗುರುಗಳ ಸೇವೆ ಇಲ್ಲ, ಅಲ್ಲಿಯವರೆಗೂ ಪರಮಾತ್ಮನ ಅನುಗ್ರಹವೂ ಆಗೋದಿಲ್ಲ, ಮತ್ತು ಪರಮಾತ್ಮನ ಅನುಗ್ರಹಕ್ಕೆ ಬೇಕಾಗಿರತಕ್ಕಂಥ ಜ್ಞಾನವೂ ನಮಗೆ ಬರೋದಿಲ್ಲ, ಅನಂತರ ಭಕ್ತಿಯೂ ಇಲ್ಲ, ಏನೂ ಇಲ್ಲ. ಇದೇ ಮಾತನ್ನು ಒಂದೇ ಶಬ್ದದಲ್ಲಿ ನಾರಾಯಣ ಪಂಡಿತಾಚಾರ್ಯ ತಿಳಿಸಿಕೊಡ್ತಾರೆ. ಸುಗತಿ ಅಪರಥ ಇಷ ಅಪರಥ ಏಷಾಂ ಶಾಪ್ ಕಥಂಕಾರ ನಿಷ್ಠ. ಈ ರೀತಿ ಗುರುಸೇವೆ ಮಾಡ್ತಾ ಇದ್ರು ಮಧ್ಯ ಶಿಷ್ಯರು ಅಂತ ತಿಳ್ಕೊಂಡಂತ ವಿಚಾರವನ್ನು ಹೇಳ್ತಾರೆ ಆಚಾರ್ಯರು. ಎಷ್ಟು ಗುರುಗಳ ಮೇಲೆ ಭಕ್ತಿ ಇರಬೇಕು ಅಷ್ಟೇ ಗುರುಗಳಿಗೆ ಶಿಷ್ಯರ ಮೇಲೆ ಪ್ರೀತಿಯೂ ಇರಬೇಕು. ಈ ಗುರು ಶಿಷ್ಯರ ಒಂದು ಸಂಬಂಧ. ಇವತ್ತು ಗುರುಗಳು ಹಣಕ್ಕೆ ಬಂದವರು, ಲೆಕ್ಚರ್ ಕೊಟ್ಟು 45 ನಿಮಿಷ ಲೆಕ್ಚರ್ ಕೊಟ್ಟು ಹೋಗ್ತಾರೆ. ವಿದ್ಯಾರ್ಥಿಗಳಿಗೆ ಎಷ್ಟು ಅರ್ಥ ಆಯಿತು ಎಷ್ಟು ಸಿಕ್ತು ಗೊತ್ತಾಗಿಲ್ಲ, ಯಾರು ಬಂದರು ಯಾರು ಬರಲಿಲ್ಲ ಲಕ್ಷ್ಯ ಇಲ್ಲ, ನನಗೆ ಸಂಬಳ ಸಿಗ್ತದೆ ಲೆಕ್ಚರ್ ಮಾಡ್ತೇನೆ ಅಷ್ಟೆ. ಶಿಷ್ಯರಿಗೆ ಗೈಡ್ ಇದೆ, ಕ್ಲಾಸ್ ಇದೆ, ಅಪ್ಪ ಹಣ ಕೊಡ್ತಾನೆ, ಕ್ಲಾಸಿಗೆ ಹೋಗ್ತಾನೆ, ಅಲ್ಲಿ ಓದ್ತೇವೆ ಇಲ್ಲಿ ಯಾಕೆ ಕೇಳಬೇಕು ಅಂತಾನು ಅಲಕ್ಷ. ಗುರುಗಳ ಮೇಲೆ ಶ್ರದ್ಧೆ ಇಲ್ಲ, ಶಿಷ್ಯರ ಮೇಲೆ ಪ್ರೀತಿ ಇಲ್ಲ. ಹೊಟ್ಟೆ ತುಂಬಿಸುವ ವಿದ್ಯೆ ಬರಬಹುದೇ ಹೊರತು ಭಗವತ್ ಪ್ರಾಪ್ತಿಯ ವಿದ್ಯೆ ತತ್ವಜ್ಞಾನ ಮಾತ್ರ ಗುರುಗಳ ಅನುಗ್ರಹವಿಲ್ಲದೆ ಬರೋದಿಲ್ಲ. ಗುರುಪ್ರಸಾದೋ ಬಲವಾನ್ ನ ತಸ್ಮಾತ್ ಬಲವತ್ತರಂ. ಇದರ ಬಗ್ಗೆ ಆಚಾರ್ಯ ಭಾಷ್ಯದಲ್ಲಿ 3ನೇ ಅಧ್ಯಾಯ ಸೂತ್ರ ಭಾಷ್ಯದಲ್ಲಿ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಇರಲಿ, ಒಂದ್ಸಲ ಏನಾಯಿತು, ರಾತ್ರಿ ಶ್ರವಣ ಮನನ ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಆಚಾರ್ಯರಿಗೆ ಸ್ನಾನದ ಜೊತೆಯಲ್ಲಿ ಹೋಗುವ ಒಬ್ಬ ಶಿಷ್ಯ ಆಚಾರ್ಯ ಹೇಳುವಷ್ಟರಲ್ಲಿ ಅವನಿಗೆ ಎಚ್ಚರವಾಗಲಿಲ್ಲ. ಆಚಾರ್ಯ ನೋಡಿದ್ರು ಬಹಳ ಸಮಪಟ್ಟು ಮಲ್ಕೊಂಡಿದ್ದಾನೆ, ಪಾಪ ಮಲ್ಕೊಳ್ಳಿ ಅಂತ ತಿಳ್ಕೊಂಡಂತೇಳಿ ತಾವೇ ಸ್ನಾನದ ಪಂಚೆ ಇದ್ದಾಗ ತಮ್ಮ ಶಾಟಿ ಇತ್ತಾಗ ತೆಗೆದುಕೊಂಡು ಅದೇ ಹೊರಟುಬಿಟ್ಟಿದ್ದಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಅವನಿಗೆ ಎಚ್ಚರವಾಗ್ತದೆ, ಗುರುಗಳು ಕಾಣಿಸ್ತಾ ಇಲ್ಲ, ಯಾರು ಹೇಳಿದ್ರು ಗುರುಗಳು ಮುಂದೆ ಹೋದ್ರು ಗುರುಗಳು ಅಂತ ತಿಳ್ಕೊಂಡಂತೇಳಿ ಬಹಳ ಗಾಬರಿ ಆಯ್ತು ಅವನು. ಆದರೆ ಆಚಾರ್ಯರು ದಣಿತ ಶಿಷ್ಯನನ್ನು ಎಬ್ಬಿಸಲಿಲ್ಲ. ಶಿಷ್ಯ ಅಂದ್ರೆ ಸ್ಲೇವ್ ಅಲ್ಲ, ಶಿಷ್ಯ ಸೇವೆ ಮಾಡ್ತಾನಂದ ಕ್ಷಣಕ್ಕೆ ಇನ್ನೊಂದು ಸೇವಕ ಅವನು ಏನಿದ್ರು ಪೀಡೆ ಕೊಡಬೇಕು ಅಂತಿಲ್ಲ. ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾರೆ ಗುರುಗಳು. ಅದಕ್ಕೋಸ್ಕರವೇ ಕಾಳಿದಾಸ ರಘುವನ್ನು ವರ್ಣನೆ ಮಾಡೋ ಹೇಳ್ತಾನೆ, ತಂದೆ ತಾಯಿಗಳು ಕೇವಲ ಶರೀರ ಹೇತವ ಜನ್ಮ ಹೇತವ ಅಷ್ಟೇ, ರಾಜ ತಂದೆಯಂತೆ ನೋಡ್ಕೊಳ್ತಾ ಇದ್ದಂತೆ. ಇಲ್ಲಿ ಗುರುಗಳು ತಂದೆಯ ಮೀರಿ ನೋಡ್ಕೊಳ್ತಾ ಇದ್ರು. ಸ್ವಯಂಅಪಿ ನಯತಿದ್ರಾಕ್ ಅಂಗವಸ್ತ್ರಾದಿ ಪೂಜ್ಯೆ ಝಟಿತಿ ವಿಗತ ನಿದ್ರ ಕೋಪಿ ಶಿಷ್ಯ ಅನ್ವಶಿಷ್ಯ. ಅವರ ಹಿಂದೆ ಪಶ್ಚಾತ್ತಾಪಟ್ಟು ಹೋಗಿದ್ದಾನೆ, ಎಲ್ಲಿ ಗುರುಗಳು ಬೈತಾರೋ ಏನೋ ಅಂತ, ಯಾಕೆ ಹೇಳಲಿಲ್ಲ ಅಂತಾರೋ ಏನೋ ಅಂತ ತಿಳ್ಕೊಂಡಂತೇಳಿ ಏನೇ ನೋಡ್ತಾನೆ ಆಚಾರ್ಯರು. ಆನಂದದಿಂದ ಸಮಾಧಾನದಿಂದ ಸಿಟ್ಟಿಲ್ಲ ಪಿಟ್ಟಿಲ್ಲ. ಆ ಕಾಲದಲ್ಲಿ ಅಲ್ಲಿ ಸರೋವರಕ್ಕೆ ಇಳಿದಿದ್ದಾರೆ, ನದಿಯಲ್ಲಿ ಇಳಿದಿದ್ದಾರೆ, ಆ ಚಕ್ರತೀರ್ಥದಲ್ಲಿ ಇಳಿದಿದ್ದಾರೆ. ಆವಾಗ ಆ ಸಂದರ್ಭದಲ್ಲಿ
ಏನ್ ಮಾಪ ಏನಂತಾರೆ ಅಂತ ತಿಳ್ಕೊಂಡು ಅಂತ ಹೇಳಿ ಕೈ ಜೋಡಿಸಿಕೊಂಡು ಶಿಷ್ಯರೆಲ್ಲರೂ ದಂಡೆಯ ಮೇಲೆ ನಿಂತ್ಕೊಂಡಿದ್ರಂತೆ. ಆಚಾರ್ಯರು ಏನು ಅಂದಿಲ್ಲ. ಯಾಕೆ ಕೈ ಜೋಡಿಸಿಕೊಂಡು ನಿಂತ್ಕೊಂಡಿದ್ರು ಅಂತಂದ್ರೆ ಶಾಸ್ತ್ರ ಹೇಳ್ತಾರೆ, ಬೆಳಗ್ಗೆ ಎದ್ದು ಜ್ಞಾನಿಗಳನ್ನು, ಆನಂತರ ಪತಿವ್ರತೆಯಾದ ಮುತ್ತೈದೆಯನ್ನು, ಹಸುವನ್ನು, ಅಗ್ನಿಯನ್ನು, ಅಗ್ನಿಹೋತ್ರ ಮಾಡತಕ್ಕಂತಹ ಬ್ರಾಹ್ಮಣನನ್ನು ಯಾರು ಪ್ರಪ್ರಥಮವಾಗಿ ನೋಡ್ತಾರೆ ಅಂತವರಿಗೆ ಜೀವನದಲ್ಲಿ ಸಂಕಟ ಬರೋದಿಲ್ಲ ಅಂತ ತಿಳ್ಕೊಂಡು ಅಂತೇಳಿ ಧರ್ಮಶಾಸ್ತ್ರ ಹೇಳ್ತಾರೆ. ಶ್ರೋತ್ರಿಯಂ ಸುಭಗಾಂ ಗಾಂಚ ಅಗ್ನಿಂ ಅಗ್ನಿಚಿತಂ ತಥಾ ಪ್ರಾತರುತ್ಥಾಯ ಪಶ್ಚೇತ್ ಆಪದ್ಭ್ಯ ಸ ವಿಮುಚ್ಯತಿ ಅಂತ ತಿಳ್ಕೊಂಡು ಅಂತೇಳಿ ಶಾಸ್ತ್ರ ಹೇಳ್ತದೆ. ಈಗ ಶ್ರೋತ್ರಿಯರು ಸಿಗೋದು ದುರ್ಲಭ. ಪತಿವ್ರತೆ, ಮೊದಲು ಹೆಂಡತಿ ಆದರೂ ಪತಿವ್ರತೆ ಆಗ್ತಾ ಇರಲಿಲ್ಲ, ದಕ್ಷಿಣ ಹೆಂಡತಿ ಮುಖ ನೋಡಬಹುದಾಗಿತ್ತು, ಈಗ ಅದು ಕೂಡ ಬಹಳ ಕಡಿಮೆಯಾಗಿದೆ. ಆ ಹಸುಗಳಂತೂ ಇರೋದೇ ಇಲ್ಲ, ಚಿತ್ರದಲ್ಲಿ ಮಾತ್ರ ಇವತ್ತಿನ ಮಕ್ಕಳು ನೋಡ್ತಾರೆ. ಇರಲಿ, ಒಟ್ಟು ಆಚಾರ್ಯರಂತಹ ಶ್ರೋತ್ರರು ಯಾರು ಸಿಗ್ಬೇಕು? ಹೋಗಿ ಬಂದೆ ದಾಕ್ಷಿಣಕ್ಕೆ ಆಚಾರ ದರ್ಶನವನ್ನು ಮಾಡ್ತಾನೆ ಅಂತಕೊಂಡಿದ್ದಾರೆ. ಆ ಕಾಲದಲ್ಲಿ ಆಚಾರ್ಯರು ಸ್ನಾನ ಮಾಡಿದ ನಂತರ ಅಲ್ಲಿ ಸಮೀಪದಲ್ಲಿರ್ತಕ್ಕಂತಹ ಅವರ ಒಬ್ಬ ಸನ್ಯಾಸಿ ಶಿಷ್ಯರು ಆಚಾರ್ಯರ ದೇವರ ಪೆಟ್ಟಿಗೆಯ ಮೇಲಿರ್ತಕ್ಕಂತಹ ನಿರ್ಮಾಲ್ಯ ಹೂ ತುಳಸಿಗಳನ್ನು ತೆಗಿತಾ ಇದ್ದಾರೆ. ನಿರ್ಮಾಲ್ಯ ಹೂ ತುಳಸಿಗಳನ್ನು ತೆಗೆದಿದ್ದಾರೆ. ಸೂರ್ಯೋದಯಕ್ಕಿಂತ ಮೊದಲು ನಿರ್ಮಾಲ್ಯ ತೆಗಿಬೇಕು. ಸೂರ್ಯೋದಯವಾದ ನಂತರ ಎಲ್ಲಿಯವರೆಗೂ ನಾವು ನಿರ್ಮಾಲ್ಯ ತೆಗೆಯೋದಿಲ್ಲ. ಅಲ್ಲಿವರೆಗೂ ನಾವು ಏರಿಸಿದ ತುಳಸಿ ಹೂಗಳು ಒಂದು ಚೂಪಾಗಿರ್ತಕ್ಕಂತಹ ಆಯುಧದಂತೆ ಅಥವಾ ಒಂದು ಮುಳ್ಳಿನಂತೆ ದೇವರಿಗೆ ಚುಚ್ತಾ ಇರ್ತದಂತೆ. ಸೂರ್ಯೋದಯವಾದ ಮೇಲೆ ಪೆಟ್ಟಿಗೆಯಲ್ಲಿ, ಪೆಟ್ಟಿಗೆಯ ಒಳಗೆ ಡಬ್ಬಿಯಲ್ಲಿ ನೀವು ನಿರ್ಮಾಲ್ಯ ಇದ್ದರೆ ದೇವರಿಗೆ ಹೂವಲ್ಲ, ನಾವು ಕಂಟಕದಿಂದ ಚುಚ್ತೇವೆ, ಅಷ್ಟು ಪಾಪ ಗಳಿಸ್ತೇವೆ ಅಂತ ಅರ್ಥ. ದೇವರಿಗೇನಾಗೋದಿಲ್ಲ. ಆದ್ರಿಂದ ಸೂರ್ಯೋದಯ ಪೂರ್ವದಲ್ಲಿ ಹೇಳೋದಿದ್ರೆ ಡಬ್ಬಿಯಲ್ಲಿ ಹೂ ತುಳಸಿ ಇಟ್ಟು ಬಂದ್ ಮಾಡಿ ಅಥವಾ ಪೆಟ್ಟಿಗೆಯನ್ನು ಏರಿಸಿ, ಇಲ್ಲದೆ ಇದ್ರೆ ಎರಿಸಲೇ ಅದನ್ನು ಮಾಡಿ ಪೂಜೆ ಆದ್ಮೇಲೆ ತೆಗೆದು ಬದಿಗಿಡಿ, ಬೆಳಿಗ್ಗೆ ಮುಳ್ಳು ಚುಚ್ಚುವ ಬದಲಾಗಿ ಅದಷ್ಟಾದ್ರೂ ಪುಣ್ಯ ಬರ್ತದೆ ಅಂತ ತಿಳ್ಕೊಂಡಂತೇಳಿ. ಅದಕ್ಕೋಸ್ಕರ ಕುಸುಮ ಸಮಿತಿ ಅಗ್ರ್ಯಂ ಆದಹ ಉಜ್ಜಹಾರ ಅಂತ ತಿಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಅಂದ್ರೆ ಸಣ್ಣ ಸಣ್ಣ ಮಾತುಗಳನ್ನು ನಮಗೆ ಕಲಿಸಿಕೊಡೋದಕ್ಕೋಸ್ಕರ ನಾರಾಯಣ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಆಚಾರ್ಯರು ಅವರಿಗೆ ಶಾಸ್ತ್ರ ಹೇಳ್ತದೆ, ಐತಿರೋಹಿತ ವಿಜ್ಞಾನ ವಾಯುರಪಿ ಅಮೃತ ಸ್ಮೃತ ಅಂತ. ವಾಯುದೇವರಿಗೆ ಅಮೃತ ಅಂತ ಹೆಸರು. ಅಂಥ ವಾಯುದೇವರು ಆ ಹೂಗಳನ್ನು ಏರಿಸಿದರೆ, ನಿರ್ಮಾಲಿನ ಪೆಟ್ಟಿಗೆ ಮೇಲೆ ಏರಿಸಿದ್ರಲ್ಲ, ಬೆಳಿಗ್ಗೆ ನೋಡಿದರೆ ಅದರ ಮೇಲೆ ಹನಿ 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 ಆಗಿರ್ತಕ್ಕಂಥ ರೀತಿಯಾಗಿರ್ತಕ್ಕಂಥ ಶಿಷ್ಯರಿಗೆ, ನಿರ್ಮಾಲತೆಗೆ ಶಿಷ್ಯರಿಗೆ ಕಂಡು ಬಂದು, ಏನಪ್ಪ ತುಪ್ಪ ಇವುಗಳ ಮೇಲೆ ಏನಾದರೂ ತಪ್ಪಿಯಾಗಿ ಉಳಿದಿದೆಯೇನು ಅಂತ ತಿಳ್ಕೊಂಡಂತೇಳಿ, ಇಲ್ಲ, ಆಚಾರ್ಯರ ಪೂಜೆಯನ್ನು ತೆಗೆದುಕೊಳ್ತಕ್ಕಂಥವನು ಪರಮಾತ್ಮ, ಅವನು ಅಮೃತ, ಪೂಜೆ ಮಾಡತಕ್ಕಂಥ ಆಚಾರ್ಯರು ಅಮೃತ. ಆದ್ದರಿಂದಾಗಿ ಆ ಹೂಗಳು ಹನಿ ಹನಿಯಾಗಿ ಅಮೃತ ಹೂಗಳ ಮೇಲೆ ಇತ್ತು ಅಂತ ತಿಳ್ಕೊಂಡಂತಿದ್ದಾರೆ. ಬೇಕಾದರೆ ನೀವು ಶರತ್ ಪೌರ್ಣಿಮೆಯ ದಿವಸ ರಾತ್ರಿ ಮಾಳಿಗೆಯ ಮೇಲೆ ಏನಾದರೂ ಪಾತ್ರೆ ಇಟ್ಟರೆ ಆ ಅಮೃತದ ಹನಿ ಬಿದ್ದದ್ದು ನಿಮಗೆ ಇವತ್ತಿಗೂ ಕಾಣುತ್ತದೆ. ಅಂಥ ಅಮೃತ ಆಚಾರ್ಯರು ದಿನಲೂ ಆ ನಿರ್ಮಾಲದ ಹೂವಿನ ಮೇಲೆ ಇರ್ತಾ ಇತ್ತು ಅಂತಂದಿದ್ದಾರೆ. ಇದರ ನಂತರ 14ನೇ ಶ್ಲೋಕದಿಂದ ಹಿಡಿದು 17ನೇ ಶ್ಲೋಕದವರೆಗೆ ಅದ್ಭುತವಾದ ರೀತಿಯಲ್ಲಿ ನಾರಾಯಣ ಪಂಡಿತಾಚಾರ್ಯರು ಸೂರ್ಯೋದಯದ ವರ್ಣನೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಶಾಸ್ತ್ರದ ರಹಸ್ಯವನ್ನು ತಿಳಿಸಿಕೊಡ್ತಾರೆ. ಇದೇ ವೈಚಿತ್ರ್ಯ, ಸೂರ್ಯೋದಯದ ವರ್ಣನೆ, ಶಾಸ್ತ್ರದ ರಹಸ್ಯ. ಅಗಮದ್ವಿದಿತ ಮಂತ್ರೈಹಿ ಮಂತ್ರೈ ಸ್ತೂದಯಾನಾಂ ತ್ರಯಾಣಾಂ ಕೃತಿಭಿರನುಮತಾತ್ಮ ತತ್ರ ಪಂಚಾಂಗ ವಿದ್ವಿಹಿ ಉದಯ ಮಹಿಮರೋಚಿಶ್ಚಕ್ರವರ್ತಿ ತ್ರಿಶಕ್ತಿ ದದದತಿ ಬೃಹತಂತಹ ಷಡ್ಗುಣಂ ಸ್ವಾತ್ಮತೇಜೈಹಿ. ಸೂರ್ಯ ಉದಿತನಾಗಬೇಕಾಗಿದ್ದರೆ ಮೊದಲು ಜ್ಞಾನಿಗಳು ಅವನನ್ನು ಪ್ರಾರ್ಥನೆ ಮಾಡ್ತಾರೆ, ಮಂತ್ರದಿಂದ ಅವನನ್ನು ಸ್ತೋತ್ರ ಮಾಡ್ತಾರೆ. ಅದೇ ವೇಳೆಗೆ ಸೂರ್ಯೋದಯವನ್ನು ಸ್ನಾನ ಮಾಡಿ ಸಂಧ್ಯಾ ವಂದನೆ ಅರ್ಧ ಭಾಗ ಮುಗಿಸಿಕೊಂಡು ಅರ್ಘ್ಯಾದಿಗಳನ್ನ ತತ್ಪೂರ್ವ ಅರುಣೋದಯದ ಕೊಟ್ಟು ಸೂರ್ಯೋದಯವಾಗುವವರಿಗೆ ದಾರಿ ಕಾಯ್ದು ಗಾಯತ್ರಿ ಜಪವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಆ ರೀತಿಯಾಗಿ ಗಾಯತ್ರಿ ಮಂತ್ರದಿಂದ ಸೂರ್ಯ ಉದ್ಭುತನಾಗಿ
ಆಕಾಶಕ್ಕೆ ಬರ್ತಾನೆ. ಆಕಾಶಕ್ಕೆ ಬಂದಾಗ ಸೂರ್ಯನ ಉದಯಕ್ಕೆ ಮೂರು ಭಾಗಗಳು, ಒಂದೂವರೆ ಗಂಟೆ ಮೊದಲು ಅರುಣೋದಯ, ಆನಂತರ 40 ನಿಮಿಷ ಮೊದಲು ಉಷಃಕಾಲ, ಉಷೋದಯ ಅಂತ ಅದಕ್ಕೆ ಕರೀತಾರೆ, ಆನಂತರ ಸೂರ್ಯನ ಉದಯ. ಉದಯದಲ್ಲಿ ಮೂರು ಭಾಗಗಳು, ಮಂತ್ರಗಳು, ಗಾಯತ್ರಿ ಇತ್ಯಾದಿ ಮಂತ್ರಗಳು. ಆನಂತರ ಸೂರ್ಯನ ಮಂತ್ರಗಳಿಗೆ 5 ಅಂಗಗಳು, ಯಾವುದೇ ಆಗಿರತಕ್ಕಂತಹ ಮಂತ್ರಗಳಿಗೆ 5 ಅಂಗಗಳಿರ್ತವೆ. ಹೃದಯ, ಶಿರಸ್, ಶಿಖ, ಕವಚ ಮತ್ತು ಅಸ್ತ್ರ ಅಂತ ತಿಳ್ಕೊಂಡಂತ ಹೇಳಿ 5 ಅಂಗಗಳಿಂದ ಯುಕ್ತವಾಗಿ ಮಂತ್ರೋಚ್ಚಾರ ಮಾಡಬೇಕು ಅಂತನ್ನುವ ಕ್ರಮ ಇರ್ತದೆ. ಸೂರ್ಯನ ಪ್ರಕಾಶದಲ್ಲಿ 3 ತರಹದ ಶಕ್ತಿಗಳು, ಪ್ರಕಾಶನ, ಬೆಳಕು ಕೊಡುವಿಕೆ, ತಪನ, ಕಾಯಿಸುವಿಕೆ, ಕಮಲಗಳನ್ನು ಅರಳಿಸಿ ಆಹ್ಲಾದನ. ಈ ರೀತಿಯಾಗಿ 3 ಶಕ್ತಿಗಳಿಂದ ಸೂರ್ಯನ ಕಿರಣ ಯುಕ್ತವಾಗಿರ್ತದೆ. ಅಷ್ಟೇ ಅಲ್ಲ, ಸಮಗ್ರವಾದ ಐಶ್ವರ್ಯ, ಸಮಗ್ರವಾದ ವೀರ್ಯ, ಸಮಗ್ರವಾಗಿರ್ತಕ್ಕಂಥ ಕೀರ್ತಿ, ಸಮಗ್ರವಾಗಿರ್ತಕ್ಕಂಥ ಕಾಂತಿ, ಸಮಗ್ರವಾಗಿರ್ತಕ್ಕಂಥ ಜ್ಞಾನ ಮತ್ತು ವಿಜ್ಞಾನ, ಇವು ಸೂರ್ಯಾಂತರ್ಗತನಾಗಿರ್ತಕ್ಕಂಥ ನಾರಾಯಣನ ವಿಶಿಷ್ಟ ಗುಣಗಳು. ಆ ಗುಣಗಳಿಂದ ಕೂಡಿ ಆನಂತರ ನೀರನ್ನ ಬಾಷ್ಪೀಕರಿಸಿ ಮಳೆ ಮುಖಾಂತರ ಜಗತ್ತಿಗೆ ಸುಖ ಕೊಡತಕ್ಕಂಥವನು ಸೂರ್ಯ. ಇಂತಹ ಸೂರ್ಯ ಉದಿತನಾದ ಅಂತ ತಿಳ್ಕೊಂಡಂತೇಳಿ ನಾರಾಯಣ ಪಂಡಿತಾಚಾರ್ಯ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಅದರ ಜೊತೆಗೆ ಏನ್ ಹೇಳ್ತಾರೆ ಅಂತ ತಿಳ್ಕೊಂಡಂತಂದ್ರೆ, ಒಬ್ಬ ಚಕ್ರವರ್ತಿಯಂತೆ ಸೂರ್ಯ ಉದಯಿಸದ ಅಂತ ತಿಳ್ಕೊಂಡಂತ ಹೇಳ್ತಾರೆ. ಹಾಗಾದ್ರೆ ಚಕ್ರವರ್ತಿಯಲ್ಲಿ ಇರತಕ್ಕಂಥ ಕ್ರಮಗಳು ಹೇಗೆ? ಶ್ಲೇಷಾಲಂಕಾರ, ಅದರ ಜೊತೆಗೆ ರೂಪಕ, ಅದನ್ನು ಸೇರಿಸಿಕೊಡ್ತಾ ಇದ್ದಾರೆ. ಸೂರ್ಯನಿಗೆ ಅರುಣೋದಯ, ಉಷಃಕಾಲ, ಸೂರ್ಯೋದಯ ಅಂತ ತಿಳ್ಕೊಂಡಂತೇಳಿ 3 ಉದಯಗಳಿದ್ದರೆ, ಒಬ್ಬ ಚಕ್ರವರ್ತಿ ಬೆಳೆಯಬೇಕಾದರೆ ಮಿತ್ರೋದಯ, ಭೂ ಉದಯ, ಕೋಶದ ಉದಯ ಆಗಬೇಕು. ಒಳ್ಳೆ ಮಿತ್ರರು ಸಿಗಬೇಕು, ಉತ್ತಮವಾಗಿರ್ತಕ್ಕಂತಹ ಭೋಗ ಭೂಭಾಗ ಇರಬೇಕು, ಕೋಶವು ಸಮೃದ್ಧವಾಗಿರಬೇಕು. ಆ ರೀತಿಯಾಗಿ ಇನ್ನು ಗಾಯತ್ರಿ ಮಂತ್ರದಿಂದ ಸೂರ್ಯೋದಯವಾದರೆ ಒಳ್ಳೆ ಗುಪ್ತಚರರ ಜೊತೆಗೆ ಬುದ್ಧಿವಂತರಾದ ಮಂತ್ರಿಗಳ ಜೊತೆಗೆ ಇರತಕ್ಕಂತಹ ಮಂತ್ರಾಲೋಚನೆ ಚಕ್ರವರ್ತಿಯ ಉದಯಕ್ಕೆ ಕಾರಣವಾಗ್ತದೆ. ಸೂರ್ಯ ಮಂತ್ರಕ್ಕೆ 5 ಭಾಗ ಇದ್ದರೆ, ಹೃದಯ, ಶಿರಸ್, ಶಿಖ, ಕವಚ, ಅಸ್ತ್ರಗಳು ಅಂತಿದ್ದರೆ, ಒಬ್ಬರ ಚಕ್ರವರ್ತಿ ಕೆಲಸದ ಆರಂಭ ಮಾಡಬೇಕು, ಅದಕ್ಕೆ ಬೇಕಾದ ಮ್ಯಾನ್ ಪವರ್ ಮತ್ತು ಮನಿ ಪವರ್ ಎರಡನ್ನೂ ಕೂಡ ಸಂಗ್ರಹ ಮಾಡಬೇಕು. ಅದಕ್ಕೆ ಪುರುಷ ಮತ್ತು ದ್ರವ್ಯ ಸಂಪತ್ತು ಅಂತ ಕರೀತಾರೆ. ಆನಂತರ ಅದನ್ನು ಎಲ್ಲಿ ಉಪಯೋಗಿಸಬೇಕು, ಎಲ್ಲಿ ಉಪಯೋಗಿಸಬಾರದು ಅಂತಕ್ಕಂಥ ನಿರ್ಣಯ, ದೇಶ ಕಾಲ ನೋಡಿಕೊಂಡು ನಿರ್ಣಯಗಳು, ಆನಂತರ ಕಾರ್ಯದ ಸಮೃದ್ಧಿ, ಈ 5 ಅಂಗಗಳು ರಾಜನಿಗೆ ಕಾರ್ಯಪ್ರವೃತ್ತಿಯಲ್ಲಿ ಇರಬೇಕಾಗ್ತದೆ ಅಂತನ್ನೋದನ್ನ ಸೂಚನೆ ಮಾಡ್ತಾ ಇದ್ದಾರೆ. ಪ್ರಕಾಶನ, ತಪನ, ಆಹ್ಲಾದ ಸೂರ್ಯನ 3 ಗುಣಗಳಾಗಿದ್ದರೆ, ಸೂರ್ಯಪ್ರಕಾಶದ ಗುಣಗಳಾಗಿದ್ದರೆ, ಉತ್ಸಾಹ, ಉತ್ತಮ ಮಂತ್ರಣ ಮತ್ತು ಪ್ರಭುತ್ವ, ಇದು ಒಬ್ಬ ರಾಜನ ಉನ್ನತಿಯ ಕಾರಣೀಭೂತಗಳಾಗಿವೆ. ಸೂರ್ಯನಲ್ಲಿರ್ತಕ್ಕಂಥ ತೇಜಸ್ಸಿಗೆ ಅವನ ಅಂತರ್ಗತನಾಗಿರ್ತಕ್ಕಂಥ ಪರಮಾತ್ಮ ಕಾರಣೀಭೂತನಾಗಿದ್ದರೆ, ರಾಜನಿಗೆ ಉತ್ತಮ ಪರಾಕ್ರಮವನ್ನು ಕೊಡತಕ್ಕಂಥ ಅವನ ಅಂತರ್ಗತನಾಗಿರ್ತಕ್ಕಂಥ ರಾಜರಾಜೇಶ್ವರ ರೂಪಿಯಾದ ಪರಮಾತ್ಮ ಅವನಿಗೆ ಕಾರಣೀಭೂತನಾಗಿರ್ತಾನೆ. ಸೂರ್ಯಾಂತರ್ಗತನಾಗಿರ್ತಕ್ಕಂಥ ಸವಿತ್ರನಾಮಕ ಪರಮಾತ್ಮನಲ್ಲಿ ಸಮಗ್ರ ಐಶ್ವರ್ಯ, ವೀರ್ಯ, ಕೀರ್ತಿ, ಪರಾಕ್ರಮ, ಶ್ರೀ, ಜ್ಞಾನ, ವಿಜ್ಞಾನಗಳು 6 ವಿಶಿಷ್ಟವಾದ ಗುಣಗಳಿದ್ದರೆ, ಒಬ್ಬ ರಾಜನಿಗೆ ತನ್ನ ರಾಜ್ಯದ ರಕ್ಷಣೆಗೋಸ್ಕರ ಸಂಧಿ, ವಿಗ್ರಹ, ಯಾನ, ಆಸನ, ದ್ವೈದೀಭಾವ ಮತ್ತು ಪ್ರಜಾಪಾಲನ, ಈ ರೀತಿಯಾಗಿರ್ತಕ್ಕಂಥ 6 ಕ್ರಮಗಳು ಅವನಿಗೆ ಬೇಕಾಗ್ತದೆ. ಬಲಿಷ್ಠರ ಜೊತೆಗೆ ಸಂಧಿಯನ್ನು ಮಾಡಿಕೊಳ್ಳಬೇಕು, ತನಕ್ಕಿಂತ ಕಡಿಮೆ ಶಕ್ತಿ ಇದ್ದವರ ಮೇಲೆ ಆಕ್ರಮಣ ಮಾಡಬೇಕು, ಬಲಿಷ್ಠ ರಾಜನ ಸೈನ್ಯ ಇದ್ದರೆ ಸ್ವಲ್ಪ ಹೊತ್ತು ಬೇರೆ ರಾಜ್ಯಕ್ಕೆ ಓಡಿ ಹೋಗಿ ಆಶ್ರಯ ತೆಗೆದುಕೊಳ್ಳಬೇಕು, ಇದಕ್ಕೆ ಯಾನ ಅಂತಂತಾರೆ. ಅಲ್ಲಿ ತನ್ನ ಪರಾಕ್ರಮವನ್ನು ವ್ಯವಸ್ಥವಾಗಿ ಸಿದ್ಧ ಮಾಡಿಕೊಳ್ಳಬೇಕು, ಅದಕ್ಕೆ ಆಸನ ಅಂತ ಕರೀತಾರೆ. ಆ ನಂತರ ತನ್ನ ರಾಜ್ಯವನ್ನು ಕಸಿದುಕೊಂಡಿನ ವ್ಯಕ್ತಿಯ ಮನಸ್ಸಿನಲ್ಲಿ ತನ್ನ ಗುಪ್ತಚಾರರಿಂದ ಒಂದು ವಿಶಿಷ್ಟವಾದ ಭೇದವನ್ನು ಹುಟ್ಟಿಸಬೇಕು, ಆ ನಂತರ ರಾಜ್ಯವನ್ನು ಗಳಿಸಿ ಪ್ರಜಾಪಾಲನೆ ಮಾಡಬೇಕು. ಈ ವಿಧವಾದ 6 ಅಂಗಗಳು ರಾಜನಿಗೆ ಗೊತ್ತಿರಬೇಕಾಗಿದೆ. ಒಂದು ಸೂರ್ಯೋದಯವನ್ನು ಇಷ್ಟು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸೂರ್ಯ ಬರುವಾಗ ಏನ್ ಮಾಡಿದ ಅಂತ ತಿಳ್ಕೊಂಡಂತಂದ್ರೆ,
ಕತ್ತಲೆಯನ್ನು ತನ್ನ ಕಿರಣಗಳಿಂದ ದೂರ ಮಾಡುತ್ತಾ ಬಂದ. ಹೇಗೆ ಅಂತ ತಿಳ್ಕೊಂಡಂತಂದ್ರೆ, ಒಂದು ಸಿಂಹ ಕಪ್ಪಾಗಿರ್ತಕ್ಕಂಥ ಆನೆಯ ಗಂಡಸ್ಥಳಗಳನ್ನ ಸೀಳಿ, ತನ್ನ ಉಗುರುಗಳಿಂದ ಸೀಳಿ ಹೇಗೆ ಜೈವನ್ನು ಸಂಪಾದಿಸ್ತದೆಯೋ ಹಾಗೆ ಸೂರ್ಯ ಬಂದ ಅಂತ ಹೇಳಿ. ರೂಪಕಾಲಂಕಾರಕ್ಕೆ ವಿಶಿಷ್ಟ ಉಪಮ ಮತ್ತು ರೂಪಕಾಲಂಕಾರಕ್ಕೆ ಇದು ಅಂದ್ರೆ, ಇಲ್ಲಿ ಸೂರ್ಯ ಅಂತ ತಿಳ್ಕೊಂಡಂಥ ಸಿಂಹ, ಕತ್ತಲೆ ಅಂತಂದ್ರೆ ಆನೆ, ಕಿರಣಗಳು ಅಂತಂದ್ರೆ ಅದರ ಉಗುರುಗಳು, ಈ ರೀತಿಯಾಗಿರ್ತಕ್ಕಂಥ ಕ್ರಮ ಇದೆ. ಭುವನ ಭವನ ಪೂರ್ಣಂ ಭಾನುಮಾನ್ ಅಂಜನಾವಂ ಹರಿರಿವನ ಕರೈಹಿ ಪ್ರಾಕ್ ರಶ್ಮಿ ಜಾಲೈರ್ ನಿರಾಸ ಅಂತಿಕೊಂಡಂತ ವರ್ಣನೆ ಮಾಡ್ತಾರೆ. ಇನ್ನೊಂದು ಕಾವ್ಯದ ಸೌಂದರ್ಯ ಶೃಂಗಾರ ರಸ. ಸೂರ್ಯ ತಾನು ಬರುವಾಗ ಏನ್ ಮಾಡ್ತಾನೆ ಅಂತಕೊಂಡಂತಂದ್ರೆ, ಮೊದಲು ಕತ್ತಲೆಯನ್ನು ದೂರ ಮಾಡ್ತಾನೆ. ಆವಾಗ ಪಕ್ಷಿಗಳು ಚಿಲಿಪಿಲಿ ಗೂಟ್ಲಿಕ್ಕೆ ಪ್ರಾರಂಭ ಮಾಡ್ತದೆ, ಮಧುರವಾದ ಪಕ್ಷಿಯ ರವ ಕೇಳಿಸಿ ಬರ್ತದೆ. ಆನಂತರ ಮಂಜು ಕರಗಿ ಹನಿ ಹನಿಯಾಗಿ ಭೂಮಿಯ ಮೇಲೆ ಬೀಳ್ತದೆ. ಇಂತಹ ಸಂದರ್ಭದಿಂದ ಸೂರ್ಯ ಬಂದಂತೆ ಕಮಲಗಳ ಮುಖ ಅರಳುತ್ತದೆ. ಇದು ಹೇಗೆ ಅಂತ ತಿಳ್ಕೊಂಡಂತಂದ್ರೆ, ಒಬ್ಬ ಯೋಧ ತನ್ನ ಮನೆಯನ್ನು ಬಿಟ್ಟು ಹೋಗಿದ್ದಾನೆ. ಅವನ ವಿರಹದಿಂದ ಅತ್ತು ಅತ್ತು ಅವನ ಪ್ರಿಯೆಯ ಮುಖ ಕಪ್ಪಾಗಿದೆ. ಆದರೆ ಯಾವಾಗ ಅವನು ಬಂದಿದ್ದೇನೆ ಅಂತ ತಿಳ್ಕೊಂಡಂತ ಹೇಳಿ ಅವನ ಶಬ್ದ ಕೇಳಿಸ್ತದೆ ಆ ಕಾಲದಲ್ಲಿ, ಆಗ ಅವಳ ದುಃಖ ಹೊರಟೋಗ್ತದೆ. ಗಂಡ ಎದುರು ಬಂದ ಕ್ಷಣಕ್ಕೆ ಆನಂದಾಶ್ರು ಸುರಲಿಕ್ಕೆ ಪ್ರಾರಂಭವಾಗ್ತದೆ. ಆನಂತರ ಅವನು ಅವಳ ಸಮಾಧಾನವನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಅವಳ ಮುಖ ಹೇಗೆ ಅರಳುತ್ತದೆ, ಹಾಗೆ ಸೂರ್ಯೋದಯದ ಕಾಲದಲ್ಲಿ ನಡೆಯಿತು ಅಂತ ತಿಳ್ಕೊಂಡಂತೇಳಿ, ಇವಕ್ಕೆಲ್ಲ ವೇಳೆ ಬೇಕು, ಆದ್ದರಿಂದಾಗಿ ಬಹಳ ವೇಳೆ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಇರಲಿ, ತಾತ್ಪರ್ಯ ಇಷ್ಟೇ. ಅದ್ಭುತವಾದ ಸೂರ್ಯೋದಯವನ್ನ ಶಾಸ್ತ್ರೀಯವಾಗಿ ವರ್ಣನೆ ಮಾಡತಕ್ಕಂಥ ಒಂದು ವೈಶಿಷ್ಟ್ಯ ನಾರಾಯಣ ಪಂಡಿತಾಚಾರ್ಯ. ಇಲ್ಲಿ ಚಿಂತನ ಇತ್ಯಾದಿಗಳನ್ನ ಮಾಡ್ತಾ ಕೂತ್ಕೊಂಡಿದ್ರು ಆಚಾರ್ಯರು. ನಿರ್ಮಾಲ್ಯ ವಿಸರ್ಜನಾದಿಗಳನ್ನ ಮುಗಿಸಿಕೊಂಡು ಪ್ರವಚನಕ್ಕೆ ಬರುವ ಸಮಯ. ಆದರೆ ಇವರಿಗೆ ಚಿಂತನ ಮನನದಲ್ಲಿ ಸಮಯ ಗೊತ್ತಾಗ್ತಾ ಇಲ್ಲ. ಅದೇ ವೇಳೆಗೆ ಸೂರ್ಯನ ಕಿರಣ ಅವರ ಕಿಟಕಿಯಿಂದ ಒಳಗೆ ಬಂತು. ಓ, ಈಗ ಆಚಾರ್ಯರು ಪ್ರವಚನ ಕೊಡುವ ಸಮಯ ಅಂತ ಹೇಳಿ ಬಡಬಡಿಯಿಂದ ಎದ್ದು ಹೊರಟು ಬಿಟ್ಟಿದ್ದಾರೆ. ಹೇಗೆ ಅಂತ ತಿಳ್ಕೊಂಡಂತಂದ್ರೆ, ಒಬ್ಬ ಮಿತ್ರ ಬಂದು ಆಚಾರ್ಯ ಪ್ರವಚನಕ್ಕೆ ಬರ್ತಾ ಇದ್ದಾರೆ, ಸಾಕು ಮಾಡಿ ನಿಮ್ಮ ಚಿಂತನ ಮಂಥನ ನಡೀರಿ ಅಂತಕೊಂಡಂತ ಹೇಳಿ ಮಿತ್ರ ಹೇಳ್ತಾನೆ. ಇಲ್ಲಿ ಮಿತ್ರ ಅಂದ್ರೆ ಸೂರ್ಯ. ತಾತ್ಪರ್ಯ ಇಷ್ಟೇ, ಗುರುಗಳ ಪ್ರವಚನ ನಡೆಯುವಾಗ ನಮ್ಮ ಆಚರಣೆಯನ್ನು ಕೂಡ ನಾವು ಸಂಕುಚಿತಗೊಳಿಸಿಕೊಳ್ಬೇಕು. ಸ್ವಾಮಿಗಳ ಪ್ರವಚನ ನಡೆದರೆ ನನ್ನ ಸಂಧ್ಯಾ ವಂದನ ವೇಳೆ ಪೂಜೆ ವೇಳೆ ಅಂತ ತಿಳ್ಕೊಂಡಂತೆ ಮನೆಗೆ ಕೂತ್ಕೊಂಡು ಹೋದ್ರೆ ಅದು ಮಹಾ ತಪ್ಪು. ಸಂಕುಚ್ಯ ಸರ್ವಕರ್ಮಾಣಿ ಅಂತ ತಿಳ್ಕೊಂಡಂತಕ್ಕಂಥ ಒಂದು ಸಿದ್ಧಾಂತವನ್ನ ಇಲ್ಲಿ ನಾರಾಯಣ ಪಂಡಿತಾಚಾರ್ಯ ತಿಳಿಸಿಕೊಟ್ಟಿದ್ದಾರೆ. ಆಚಾರ್ಯರು ಎತ್ತರವಾದ ಪೀಠದಲ್ಲಿ ಕುಳಿತುಕೊಂಡಿದ್ದಾರೆ. ಆನಂತರ ಶಿಷ್ಯರಲ್ಲೂ ಕೆಳಕೂತ್ಕೊಂಡಿದ್ದಾರೆ. ಯಾಕೆ ಈ ರೀತಿಯಾಗಿ ಬೇರ್ಬೇಕು, ಈ ರೀತಿಯಾಗಿರ್ತಕ್ಕಂಥ ಕ್ರಮ ಯಾಕೆ ಅಂತ ತಿಳ್ಕೊಂಡಂತೇಳಿ ಅಂದರೆ, ಶಾಸ್ತ್ರದಲ್ಲಿ ಒಂದು ನಿಯಮ ಇದೆ, ಪ್ರವಚನ ಮಾಡತಕ್ಕಂಥವ್ರು ನಮಗಿಂತ ಮೇಲೆ ಕೂತ್ಕೊಳ್ಬೇಕು, ನಾವು ಕೆಳ ಕೂತ್ಕೊಳ್ಬೇಕು. ಏಕೆ? ಅವರ ಅನುಗ್ರಹ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು. ಅನುಗ್ರಹದ ದೃಷ್ಟಿ ಯಾವಾಗಲೂ ಅರ್ಧ ನಿಮಿಲಿತ ನೇತ್ರದಿಂದ ಕರುಣೆಯ ದೃಷ್ಟಿ ಬರ್ತಾ ಇರ್ತದೆ. ಆ ಅನುಗ್ರಹದ ದೃಷ್ಟಿಯಿಂದ ನಮ್ಮ ಪಾಪಗಳು ಹೊರಟೋಗಿ ನಮಗೆ ಜ್ಞಾನ ಪ್ರಾಪ್ತಿ ಆಗ್ತದೆ. ಅದಕ್ಕೋಸ್ಕರ ಆಚಾರ್ಯರು ಮೇಲೆ ಕುಳಿತುಕೊಂಡಿದ್ದರು, ಶಿಷ್ಯರು ಕೆಳಗೆ ಕುಳಿತುಕೊಂಡಿದ್ದರು ಅಂತ ತಿಳ್ಕೊಂಡಂತೆ. ಇದೇ ಸಂದರ್ಭದಲ್ಲಿ ಆ ಕಾಲದಲ್ಲಿ ಆಚಾರ್ಯರು ಬಂದು ಬರುವಕ್ಕಿಂತ ಮೊದಲೇ ಇವತ್ತಿನ ಪಾಠದ ಭಾಗ ಏನು ಅಂತ ತಿಳ್ಕೊಂಡಂತೇಳಿ ತಿಳಿದುಕೊಳ್ಳಬೇಕು ಅಂತೇಳಿ ಕೆಲವರು ಪೆಟ್ಟಿಗೆಯಲ್ಲಿ ತಮ್ಮ ತಾಡಾವಲೆಗಳನ್ನು ಇಟ್ಟುಕೊಂಡಿದ್ದರು, ಯಾಕೆ ಎಲೆ ಮುರಿತದೆ ಅಂತ ತಿಳ್ಕೊಂಡಂತೇಳಿ. ಕೆಲವರು ಪತ್ರಿಕೆಗಳ ಬಟ್ಟೆಯನ್ನು ಸುತ್ತಿಟ್ಟಿದ್ದರು. ಆಚಾರ್ಯ ಬರೋಕ್ಕಿಂತ ಮೊದಲು ಆ ಬಟ್ಟೆಯನ್ನು ತೆಗೆದು ಆ ಪೆಟ್ಟಿಗೆಯನ್ನು ತೆಗೆದು ಆ ತಾಡಾವಲಿಯನ್ನು ಎದುರುಗಿಟ್ಟಿದ್ದಾರೆ. ಹೇಗೆ ಅಂತ ತಿಳ್ಕೊಂಡಂತಂದ್ರೆ, ಜ್ಞಾನ ಆಗಬೇಕಾಗಿದ್ದರೆ ಮೊದಲು ಅಂಧಕಾರದ ಆವರಣ ಹೇಗೆ ಹೋಗಬೇಕೋ ಹಾಗೆ ಆವರಣವನ್ನು ಅವರು ತೆಗೆದಿದ್ದಾರೆ ಅನ್ನುವ ಉಪಮಾಲಂಕಾರದ ವೈಶಿಷ್ಟ್ಯ ಇಲ್ಲಿ ಕಂಡು ಬರ್ತದೆ. ರುಜುತರ ತತನಾಹ ಅಂತಕೊಂಡಂತ ಹೇಳಿದ್ದಾರೆ. ಕುಶಲ ಲಿಖಿತ ರೂಪ ಸಪದಿ ಸುವಿತಾನಾಂ ಅಂತರಾರ್ಥಾಧಿಯಂ ವಾ ವಿವಿಧ ಕವಲಿಕಾನಾಂ ಸಂಚಯ ಪತ್ರಿಕಾನಾಂ ಅಂತಕೊಂಡಂತೇಳಿ ನಾರಾಯಣ ಪಂಡಿತಾಚಾರ್ಯ ವರ್ಣನೆ ಮಾಡ್ತಾರೆ. ಅದರಲ್ಲಿ ಹೇಗೆ ಅಕ್ಷರಗಳಿದ್ದು ಅನ್ನು ಸುಂದರವಾಗಿ ವರ್ಣನೆ ಮಾಡ್ತಾರೆ. ಹಿಂದಿನ ಕಾಲದ ಕೆಲವು ತಾಳವಲೆಗಳನ್ನು ನೋಡಿ, ಹಸ್ತಲಿಖಿತ ಗ್ರಂಥಗಳನ್ನು ನೋಡಿ, ಪ್ರಿಂಟ್ ಅದರ ಮುಂದೆ ನಾಚಬೇಕು ಆ ರೀತಿಯಾಗಿ ಬರೀತಕ್ಕಂಥವ್ರು ಹಿಂದಿನ ಕಾಲದಲ್ಲಿ ಇದ್ರು. ಹಾಗ ಆಚಾರ್ಯರು ಗ್ರಂಥದ ಮಾಡ್ತಾರೆ,
ಅತಿ ದೂರ ದೂರನೂ ಇರಲಿಲ್ಲ, ಯಾಕಂದ್ರೆ ದೂರ ದೂರ ಬರೆದ್ರೆ ಕೂಡಿಸಿ ಹೋದ್ರೆ ಕಷ್ಟ ಆಗ್ತದೆ, ಒಂದಕ್ಕೊಂದು ಹತ್ತಿಕೊಂಡು ಪೂರ್ತಿ ಇರಲಿಲ್ಲ, ವಿಭಾಗ ಮಾಡಲಿಕ್ಕೆ ಕಷ್ಟವಾಗ್ತದೆ ಅಂತೇಳಿ ಅತಿ ದೂರವಾಗದೆ ಅತಿ ಸಂಘಟಿತವಾಗದೆ ಅತಿ ಸಮಾನ ಸಾಲಿನಲ್ಲಿ ಕೆಳಗೆ ಮೇಲೆ ಅಡ್ಡ ತಿಡ್ಡ ಇಲ್ಲದೆ ಅತಿ ಸುಂದರವಾಗಿ ಆಚಾರ್ಯರ ಆ ಗ್ರಂಥಗಳ ವಿಚಿತ್ರ ಲಿಖಿತವಾಗಿರ್ತಕ್ಕಂಥ ರೂಪ ಇತ್ತು ಅಂತ ತಾಡಾವಾಲಿಯ ವರ್ಣನೆಯನ್ನು ಮಾಡ್ತಾರೆ. ಇನ್ನು ಇವತ್ತು ಇಂದಿನ ಪಾಠದ ಪೇಜ್ ಯಾವುದು ಅಂತ ತಿಳ್ಕೊಂಡಂತೇಳಿ ಅಭ್ಯಾಸ ಇರತಕ್ಕಂತಹ ವ್ಯಕ್ತಿಗಳು ಬೇಗ ಬೇಗ ಆ ಪೇಜ್ ತೆಗೆದುಕೊಂಡು ಕೂತ್ಕೊಂಡ್ರು. ಇನ್ನು ಹೊಸದಾಗಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಪ್ಪ ನಿನ್ನ ಯಾವ ಪೇಜ್ ಅಂತ ತಿಳ್ಕೊಂಡಂತೇಳಿ ಸ್ವಲ್ಪ ಪ್ರಯತ್ನದ ನಂತರ ಹುಡುಕಿದ್ರಂತೆ. ನಾರಾಯಣ ಪಂಡಿತಾಚಾರ್ಯ ಹೇಳ್ತಾರೆ, ಜಗತ್ನಲ್ಲಿ ಪ್ರಯು ಅಪರಸಾಮ್ಯಂ ಸಿದ್ಧಯೇ ಸ್ಮಾಧ್ಯ ಯತ್ನ, ಪ್ರಯತ್ನವಿದ್ದರೆ ಎಲ್ಲವೂ ಸಾಧ್ಯ ಆಗ್ತದೆ. ಆದ್ದರಿಂದಾಗಿ ಭಗವಂತನನ್ನು ಪಡೆಯಬೇಕಾಗಿದ್ರೆ ಅತಿ ಪ್ರಯತ್ನ ಬೇಕು ಅಂತಕ್ಕಂಥದ್ದನ್ನ ಮಹಾಪ್ರಯತ್ನವರ್ಜಿತ ಹರೇರ ಅನುಗ್ರಹೋಚಿತ ಅಂತಕ್ಕಂಥ ಭೀಮಸೇನ ದೇವರ ಸಿದ್ಧಾಂತವನ್ನು ನಾರಾಯಣ ಪಂಡಿತಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಆಚಾರ್ಯರು ಶಿಷ್ಯರು ಬರುವವರೆಗೂ ಎತ್ತರಾಸನ ಕುಳಿತುಕೊಂಡು ಮುಖಕ್ಕೆ ಬಟ್ಟೆಯನ್ನು ಹಾಕಿಕೊಂಡು ಆ ಕಾಲದಲ್ಲಿ ಕೂತ್ಕೊಂಡಿದ್ರು. ಶಿಷ್ಯರು ಬಂದ ಮೇಲೆ ತಮ್ಮ ಮುಖದ ಬಟ್ಟೆಯನ್ನು ತೆಗೆದಿದ್ದಾರೆ. ಹೇಗೆ ಅಂತಂದ್ರೆ ಕೆಂಪು ಮೋಡಗಳ ಆವರಣದಿಂದ ಯುಕ್ತನಾದ ಸೂರ್ಯ ಮೋಡಗಳು ಸರಿಸದ ನಂತರ ಹೇಗೆ ಕೊಂಗಳಿಸುತ್ತಾನೆಯೋ ಆ ರೀತಿಯಾಗಿ ಆಚಾರ್ಯರು ಕಂಗೊಳಿಸ್ತಾ ಇದ್ರು ಅಂತ ಹೇಳಿದ್ದಾರೆ. ಸದ್ಯಕ್ಕೆ ನನಗೆ ಶ್ಲೋಕ ಓದ್ಲಿಕ್ಕೆ ಸಮಯ ಇಲ್ಲ, ಆದ್ದರಿಂದಾಗಿ ವಿಶಿಷ್ಟವಾದ ಸಂಕ್ಷಿಪ್ತವಾದ ಸಂದರ್ಭಗಳನ್ನು ಹೇಳ್ತೇನೆ, ಇಲ್ಲದ್ರೆ ಅರ್ಧಕ್ಕೆ ಉಳಿದು ಹೋಗ್ತದೆ ಅಂತ ತಿಳ್ಕೊಂಡಂತ. ಆಚಾರ್ಯರು ಆರಂಭದಲ್ಲಿ ಓಂ ಅಷ್ಟಾಂಗ ಸಹಿತವಾದಂತಹ ಅಕಾರ ಉಕಾರ ಮಕಾರ, ಆನಂತರ ನಾದ ಬಿಂದು ಘೋಷ ಶಾಂತ ಅತಿಶಾಂತಗಳಿಂದ ಯುಕ್ತವಾದಂತಹ ಪ್ರಣವನ್ನು ಉಚ್ಚಾರ ಮಾಡಿದ್ದಾರೆ. ಆ ಪ್ರಣವದ ವೈಶಿಷ್ಟ್ಯ ಏನು ಅನ್ನುವುದು ಐತರೇಯ ಬ್ರಾಹ್ಮಣದ ಪಂಚಮ ಖಂಡಿಕಾದಲ್ಲಿ ಬಂದ ವರ್ಣನೆಯನ್ನ ತಮ್ಮ ಶ್ಲೋಕದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಗ್ರಹಣ ಮಾಡ್ತಾರೆ. ಪ್ರವಚನ ಪರಿಶುದ್ಧೈ ಸ್ಮ ಪ್ರಣೋತಿ ಪ್ರವೀಣ ಅಂತ ತಿಳ್ಕೊಂಡಂತೇಳಿ, ಪರಮಾತ್ಮ ಜಗತ್ತನ್ನು ಸೃಷ್ಟಿ ಮಾಡಬೇಕು ಅಂತ ತಿಳ್ಕೊಂಡಂತೇಳಿ ಮೊದಲು ಪೃಥ್ವಿಯನ್ನು ಅಂತರಿಕ್ಷವನ್ನು ಆಕಾಶವನ್ನು ಸೃಷ್ಟಿ ಮಾಡಿದ. ಆಗ ಪೃಥ್ವಿಯಿಂದ ಅಗ್ನಿ, ಅಂತರಿಕ್ಷದಿಂದ ವಾಯು, ಆಕಾಶದಿಂದ ಸೂರ್ಯ ಅವತರಿಸಿದರು. ಅಗ್ನಿಯಿಂದ ಋಗ್ವೇದ ಋಕ್ಸಮೂಹ ಹೊರಗೆ ಬಂದರೆ, ವಾಯುವಿನಿಂದ ಯಜುಸ್ಸಮೂಹ ಹೊರಗೆ ಬಂತು, ಆದಿತ್ಯನಿಂದ ಸಾಮ ಸಮೂಹ ಹೊರಗೆ ಬಂತು. ಋಕ್ ಯಜುಸ್ಸಾಮ ನಂತರ ವಿಭಾಗವಾದಾಗ ವೇದಗಳು ಅಂತ ಅನಿಸಿಕೊಂಡವು. ಋಗ್ವೇದದಿಂದ ಹೊರಟಿರ್ತಕ್ಕಂಥ ವ್ಯಾಹೃತಿ ಮಂತ್ರ ಭೂಹು, ಯಜುರ್ವೇದದಿಂದ ಹೊರಟಿರ್ತಕ್ಕಂಥ ವ್ಯಾಹೃತಿ ಮಂತ್ರ ಭುವ, ಸಾಮವೇದದಿಂದ ಹೊರಟಿರ್ತಕ್ಕಂತಹ ವ್ಯಾಹೃತಿ ಮಂತ್ರ ಸುವ. ಭೂಹು ಅನ್ನುವ ವ್ಯಾಹೃತಿ ಮಂತ್ರದಿಂದ ಅಕಾರ ಹುಟ್ಟಿತು, ಭುವ ಅಂತಕ್ಕಂತಹ ವ್ಯಾಹೃತಿ ಮಂತ್ರದಿಂದ ಉಕಾರ ಹುಟ್ಟಿತು, ಸುವ ಅಂತಕ್ಕಂಥ ವ್ಯಾಹೃತಿ ಮಂತ್ರದಿಂದ ಮಕಾರ ಹುಟ್ಟಿತು. ಇವು ಮೂರು ಸೇರಿ ಓಂ ಅಂತಾಯಿತು. ಇದನ್ನ ಐತರೇಯ ಬ್ರಾಹ್ಮಣದಲ್ಲಿ ವಿವರಣೆ ಬರ್ತದೆ. ಇಂಥ ಸಕಲ ವೇದಗಳ ಶಾಸ್ತ್ರದ ಸಾರರೂಪವಾಗಿರ್ತಕ್ಕಂಥ ಓಂ ಅಂತಕ್ಕಂತಹ ಅದನ್ನ ಹೇಳಿ ಶಾಸ್ತ್ರಸಾರವಾದಂಥ ಅದನ್ನು ಹೇಳಿ ಆಚಾರ್ಯರು ಪ್ರವಚನವನ್ನು ಪ್ರಾರಂಭ ಮಾಡ್ತಾರೆ. ಆಚಾರ್ಯ ಪ್ರವಚನ ಹೇಗಿತ್ತು? ಮೊದಲು ಅವರ ಶಿಷ್ಯರು ಸುಸ್ವರದಲ್ಲಿ ಉಪನಿಷತ್ ಮಂತ್ರಗಳನ್ನು ಓದ್ತಾ ಇದ್ರಂತೆ. ಹೇಗೆ ಮಂತ್ರಗಳನ್ನು ಹೇಗೆ ಹೇಳಬೇಕು? ಕೆಲವರು ಬಹಳ ಲೂಸ್ ಆಗಿ ಮಂತ್ರ ಹೇಳ್ತಾರೆ, ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ, ಹೀಗೆ ಯಾವ ಬಂಧನ ಇಲ್ಲ. ಇನ್ನು ಕೆಲವರು ಹಲ್ಲು ಕಡಿದು ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ಹಲ್ಲು ಕಚ್ಚಿ ಹೇಳ್ತಾರೆ ಕೆಲವರು. ಎರಡು ತಪ್ಪು. ಪಾಣಿನಿ ತನ್ನ ಶಿಕ್ಷಾದಲ್ಲಿ ಗ್ರಂಥ ಹೇಳ್ತಾನೆ, ಹುಲಿ ಅಥವಾ ಬೆಕ್ಕು ತನ್ನ ಮರಿಯನ್ನ ಬಾಯಲ್ಲಿ ಕಚ್ಚಿ ಎತ್ಕೊಂಡು ಹೋಗ್ತಂತೆ. ಜೋರಾಗಿ ಕಚ್ಚಿದ್ರೆ ಗಾಯವಾಗ್ತದೆ, ಜೋರಾಗಿ ಕಚ್ಚುವಂತಿಲ್ಲ, ಲೂಸ್ ಬಿಟ್ಟರೆ ಕೆಳಗೆ ಬೀಳ್ತದೆ, ಕೆಳಗೂ ಬಿದ್ದಿರಬಾರದು, ಗಾಯವೂ ಆಗಿರಬಾರದು. ಹಾಗೆ ಮಂದ್ರ ಸ್ವರದಲ್ಲಿ ನಮ್ಮಲ್ಲಿ ಅದಕ್ಕೆ ಕ್ರಮವಾಗಿ ಸ್ವರಿತ ಕ್ರಮದಲ್ಲಿ ಹೆಚ್ಚು ವಿಶೇಷವಾಗಿ ಸಂದರ್ಭದಲ್ಲಿ ಮಾತ್ರ ಉದಾತ್ತ ಅನುದಾತ್ತಗಳಿಂದ ಉಚ್ಚಾರಣ ಮಾಡಬೇಕು ಅಂತ ಹೇಳಿದ್ದಾರೆ ಆಚಾರ್ಯರು. ಶಿಷ್ಯರು ಈ ರೀತಿಯಾಗಿ ವಚನ ಮಾಡಿದ ನಂತರ ಆಚಾರ್ಯರು ಅದರಲ್ಲಿರ್ತಕ್ಕಂಥ ರಹಸ್ಯಾರ್ಥಗಳನ್ನು ತಿಳಿಸಿ ಹೇಳ್ತಾ ಇದ್ರು. ಇದು ಕ್ರಮ. ಮಂತ್ರ ಹೇಳೋರವರೇ ಪ್ರವಚನ ಹೇಳೋರು ಇದ್ರೆ ಆ ಕಾಲದಲ್ಲಿ ಸಮಯ ಮತ್ತು ವಿವರಣೆ ಮಾಡುವುದಕ್ಕೋಸ್ಕರ ಅನುಕೂಲತೆ ಆಗೋದಿಲ್ಲ.
ಇಂತಹ ಒಂದು ಕ್ರಮವನ್ನು ತೋರಿಸಿಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಆಚಾರ್ಯರ ಅತ್ಯಂತ ಸುಲಭವಾದ ರೀತಿಯಲ್ಲಿ ಪ್ರಶ್ನಿಸಿದವರ ಸಕಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತಾ ಇತ್ತು. ಯಾರು ತಿಳಿದುಕೊಳ್ಳಬೇಕು ಅಂತ ತಿಳ್ಕೊಂಡಂತೇಳಿ ಪ್ರಶ್ನೆ ಮಾಡ್ತಾ ಇದ್ರು, ಅವರಿಗೆ ಕರ್ಣ ಉದಾರ ದಾನ ಕೊಟ್ಟಂತೆ ಸುಲಭವಾಗಿ ಸಂತೋಷವಾಗುವಂತವ್ರಿಗೆ ಉತ್ತರವನ್ನು ಕೊಡ್ತಾ ಇದ್ರು. ಯಾರು ಆಚಾರ್ಯರನ್ನ ಸೋಲಿಸಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ರು, ಅವರಿಗೋಸ್ಕರ ಆಚಾರ್ಯರು ಅರ್ಜುನನಂತೆ ಬಾಣ ಪ್ರಯೋಗ ಮಾಡಿ ಆ ವಾದಿಗಳನ್ನ ಗೆಲ್ತಾ ಇದ್ರು ಅಂತ ಕೊಂಡಂತಕ್ಕಂಥ ವರ್ಣನೆ ಬರ್ತದೆ. ಪ್ರತಿವಚನ ಮದೀನಂ ಚೋದಕೇಭ್ಯೋ ಕೆಲೇಭ್ಯ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ. ಸಾಧಾರಣ 12:30 ಆಚಾರ್ಯರ ಪ್ರವಚನ ನಡೆಯಿತು. 12:30 ನಂತರ ಮಧ್ಯಾಹ್ನ ಮುಗಿದು ಸೂರ್ಯ ಪಶ್ಚಿಮಕ್ಕೆ ಬಂದಾಗ, ಅಂದರೆ ಅಪರಾಹ್ನ ಪ್ರಾರಂಭ ಆಗುವಾಗ ಮತ್ತೆ ಮಧ್ಯಾಹ್ನದ ಪೂಜೆ ಆಗಬೇಕು. ಆ ಕಾಲದಲ್ಲಿ ಆಚಾರ್ಯರು ಪ್ರವಚನವನ್ನು ನಿಲ್ಲಿಸಿ ಆವಾಗ ಮತ್ತೆ ಪುನಃ ಸ್ನಾನ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಆಚಾರ್ಯರು ಸರೋವರದ ಮೇಲೆ ನಿಂತುಕೊಂಡಾಗ ಮೊದಲು ಅವರ ಆಕೃತಿಯನ್ನು ನೋಡಿ ಓ ಆಚಾರ್ಯರು ಬಂದಿದ್ದಾರೆ ಅಂತೇಳಿ ಜನರು ತಿಳಿದುಕೊಂಡರು. ಮುಳುಗಿ ಎದ್ದ ಮೇಲೆ ಆಚಾರ್ಯ ಸಾಕ್ಷಾತ್ ದರ್ಶನವಾಯಿತು. ನಮಗೆ ಹಾಗೆ ಮೊದಲು ಕೂಡ ಹಾಗೆ, ಮೊದಲು ಉಪಾಸನೆಯಲ್ಲಿ ನಮಗೆ ಸಿಗುವುದು ನಮ್ಮ ವಿಚಾರಣೆ ಮೊದಲು ಮಾಡತಕ್ಕಂತಹ ಸಂದರ್ಭದಲ್ಲಿ ನಮಗೆ ಪರಮಾತ್ಮನ ರೂಪ ವಾಸನಾಮಯ ರೂಪದ ದರ್ಶನವಾಗ್ತದೆ. ಆ ನಂತರ ಅಪರೋಕ್ಷ ಜ್ಞಾನವಾದಾಗ ಭಗವಂತನ ಸಾಕ್ಷಾತ್ ದರ್ಶನವಾಗ್ತದೆ ಅನ್ನುವ ಅಭಿಪ್ರಾಯವನ್ನು ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಆಚಾರ್ಯರು ಅಭಿಷೇಕ ಮಾಡ್ತಾ ಇದ್ದರೆ ಕೈಯಲ್ಲಿ ಶಂಖ ಹಿಡಿದುಕೊಂಡಿದ್ರು. ಶಾಲಿಗ್ರಾಮಗಳು ಥಳಥ ಅಳೆಯುತ್ತಾ ಇದ್ದು ಶಂಖದ ಪ್ರತಿಬಿಂಬ ಅದರಲ್ಲಿ ಬೀಳ್ತಾ ಇತ್ತು. ಆ ಜನರು ಶಾಲಿಗ್ರಾಮದಲ್ಲಿ ಆಚಾರ್ಯರ ಬಿಂಬವನ್ನು ನೋಡ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟೇ, ಪ್ರತಿಬಿಂಬರು ಆಚಾರ್ಯರು, ಬಿಂಬ ಪರಮಾತ್ಮ, ಆದರೆ ಆ ಪರಮಾತ್ಮ ಪರಮ ಇವರ ಹೃದಯದಲ್ಲಿದ್ದಾನೆ ಅನ್ನುವ ವೈಶಿಷ್ಟ್ಯವನ್ನು ತಿಳಿಸಿಕೊಟ್ಟಿದ್ದಾರೆ. ಆನಂತರ ಆಚಾರ್ಯರು ತಾವು ನಿರ್ಮಾಲ್ಯ ತೀರ್ಥವನ್ನು ತೆಗೆದುಕೊಂಡು ಉಳಿದವರಿಗೂ ನಿರ್ಮಾಲ್ಯ ತೀರ್ಥ ಕೊಡ್ತಾರೆ. ನಿರ್ಮಾಲ್ಯ ತೀರ್ಥ ಅಂತಂದ್ರೆ ಶಾಸ್ತ್ರ ಹೇಳ್ತದೆ, ದಿನಾಲು ನಿರ್ಮಾಲ್ಯ ತೀರ್ಥ ತೆಗೆದುಕೊಳ್ತಕ್ಕಂಥವನಿಗೆ 12 ಉಪವಾಸ ಮಾಡಿ ಪರಮಾತ್ಮನ ಧ್ಯಾನ ಮಾಡಿದ ಫಲ ಸಿಗ್ತದಂತೆ ನಿರ್ಮಾಲ್ಯ ತೀರ್ಥದಿಂದ. ಸಮುದ್ರಕ್ಕೆ ಹೋಗದೇ ಇದ್ದ ನದಿಗಳಲ್ಲಿ ಸ್ನಾನ ಮಾಡಿದರೆ 3 ಉಪವಾಸ ಮಾಡಿದ ಫಲ, ಸಮುದ್ರಕ್ಕೆ ಹೋಗುವ ನದಿಯಲ್ಲಿ ಸ್ನಾನ ಮಾಡಿದರೆ 15 ಉಪವಾಸ ಮಾಡಿದ ಫಲ, ಗೋದಾವರಿಯಲ್ಲಿ ಸ್ನಾನ ಮಾಡಿದರೆ 6 ಉಪವಾಸ ಮಾಡಿದ ಫಲ, ಗಂಗೆಯಲ್ಲಿ ಸ್ನಾನ ಮಾಡಿದರೆ 1 ಉಪವಾಸ ಮಾಡಿದ ಫಲ. ನಿರ್ಮಾಲ್ಯ ತೀರ್ಥ ತೆಗೆದುಕೊಂಡರೆ 12 ಉಪವಾಸ ಮಾಡಿ ಭಗವಂತನ ಉಪಾಸನೆ ಮಾಡಿದ ಫಲ. ಈಗ ಮನೆಯಲ್ಲಿ ಪೂಜೆಯೇ ಆಗೋದಿಲ್ಲ, ನಿರ್ಮಾಲ್ಯ ತೀರ್ಥ ಅಂತೂ ಬಹಳ ದೂರ ಉಳಿತು. ತೆಗೆದುಕೊಳ್ಬೇಕು ಅಂತ ಅನ್ನೋದಕ್ಕೆ ವೇಳೆಯಲ್ಲಿ ಜನರಿಗೆ ಗೊತ್ತಿಲ್ಲ. ಇರಲಿ, ಆಚಾರ್ಯರು ಊರ್ಧ್ವ ಪುಂಡಗಳನ್ನು ಧರಿಸಿದರು ಅಂತ ತಿಳ್ಕೊಂಡಂತ ಹೇಳ್ತಾರೆ, ದ್ವಾದಶ ನಾಮಗಳು. ಆ ದ್ವಾದಶ ನಾಮಗಳು ಹೇಗಿದ್ದು ಅಂತ ತಿಳ್ಕೊಂಡಂತಂದ್ರೆ 12 ಸೂರ್ಯರಂತ ಹೊಳಿತಾ ಇದ್ದು ಅಂತ ತಿಳ್ಕೊಂಡಂತಿದ್ದಾರೆ. ಯಾಕೆ ಪರಮಾತ್ಮನು ಕೂಡ ಒಬ್ಬ 12 ದ್ವಾದಶ ಆದಿತ್ಯರಲ್ಲಿ ಭಗವಂತನು ಒಬ್ಬ ಆದಿತ್ಯ. ಅಂತವನು ಹೃದಯದಲ್ಲಿದ್ದಾಗ ಆ 12 ಸೂರ್ಯರಂತೆ ಹೊಳಿತಾ ಇದ್ದರೆ ಸಜ್ಜನರಿಗೆ 12 ಸೂರ್ಯರಷ್ಟು ಪ್ರಕಾಶವುಳ್ಳ ಪರಮಾತ್ಮ ಅಂತ ಆನಂದವಾಯಿತು. ದುರ್ಜನರಿಗೆ ಪ್ರಳಯ ಕಾಲದಲ್ಲಿ 12 ಸೂರ್ಯ ಉದಿತಿಸಿದ್ರೇನು, ನಮ್ಮ ಅಂತ್ಯ ಕನೆ ಬಂತೇನು ಅಂತ ತಿಳ್ಕೊಂಡಂತೇಳಿ ಅವರು ದುಃಖಿತರಾಗಿದ್ದಾರೆ. ಇನ್ನು ಆಚಾರ್ಯರು ಪೂಜೆಗೆ ಹೊರಟಾಗ ಮಡಿಯಲ್ಲಿ ಯಾರು ಬರ್ತಾರೆ, ದಾರಿ ಬಿಡಿ ದಾರಿ ಬಿಡಿ ದಾರಿ ಬಿಡಿ ಅಂತ ಅನ್ಬೇಕಾಗ್ತದೆ. ಆದರೆ ನಾರಾಯಣ ಪಂಡಿತಾಚಾರ್ಯ ಹೇಳ್ತಾರೆ, ಆಚಾರ್ಯ ಬರುವಾಗ ಅವರ ಪ್ರಕಾಶದಿಂದಲೇ ಎಲ್ಲರೂ ತಾವಾಗೇ ದೂರ ಸರಿತಾ ಇದ್ರು, ಅಂತ ಅದ್ಭುತ ಪ್ರಕಾಶ ಅವರದಿತ್ತು ಅಂತ ತಿಳ್ಕೊಂಡಂತೇಳಿ. ಆನಂತರ ಒಬ್ಬ ಶಿಷ್ಯ ಆಚಾರ್ಯರ ಅಭಿಷೇಕಕ್ಕೆ ಕಲಶದ ಉದಕವನ್ನು ತಂದುಕೊಟ್ಟ. ಅದು ಹೇಗೆ, ಆ ನೀರಿಗೆ ಉಗುರು ಹತ್ತಬಾರದು, ಹಾಗೆ ತರಬೇಕು. ಆನಂತರ ನಮ್ಮ ಶ್ವಾಸ ಪ್ರಶ್ವಾಸ ಅದರ ಮೇಲೆ ಬೀಳಬಾರದು. ಆನಂತರ ಅದನ್ನು ಸ್ವಲ್ಪ ತಾನು ಕುಡಿದು ಉಳಿದದ್ದನ್ನು ತಂದು ಅಭಿಷೇಕಕ್ಕೆ ತಂದು ಕೊಡಬಾರದು. ಈ ರೀತಿಯಾಗಿ ಒಬ್ಬ ಶಿಷ್ಯ ಸ್ವಲ್ಪ ಬದಿಯಲ್ಲಿ ಹಿಡಿದು ತನ್ನ ನೆರಳು ಅದರ ಮೇಲೆ ಬೀಳಬಾರದು, ತನ್ನ ಉಸಿರು ಅದರ ಮೇಲೆ ಬೀಳಬಾರದು, ಉಗುರಾಗ ಅವಕಾಶವಾಗಿ ಹಿಡಿದುಕೊಂಡು ಕಲಶಕ್ಕೆ ನೀರು ತಂದುಕೊಟ್ಟಂತೆ. ಅದನ್ನೇ ಹೇಳ್ತಾರೆ, ರಾಮಾರ್ಚನೆಯೋ ನಯತ ಪ್ರಸೂನಂ ದೋರ್ಭ್ಯಾಂ ಕರಾಭ್ಯಾಂ ಅಭವತ್ ಪ್ರಯತ್ನ. ಸಂಜೀವಿನಿ ಪರ್ವತ ತಿರುಗಿ ಕಳಿಸುವಾಗಲೂ ಅವರಿಗೆ ಆಚಾರ್ಯ ಆಗಿದ್ದಿಲ್ಲ, ಭಗವಂತನಿಗೆ ಅರ್ಪಣೆ ಮಾಡಬೇಕಾದ್ರೆ ಪ್ರಯತ್ನಶೀಲ ಅಂದ್ರೆ ಪ್ರಯತ್ನ ಪೂರ್ವಕವಾಗಿ ಪವಿತ್ರವಾದ ನೀರಿನಿಂದ ಅಭಿಷೇಕ ಮಾಡಬೇಕು ಅಂತನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಆಚಾರ್ಯರು ಅನೇಕ ರೀತಿಯಾಗಿರ್ತಕ್ಕಂಥ ಹೂಗಳನ್ನು ಏರಿಸಿದ್ದಾರೆ. ಪರಮಾತ್ಮನಿಗೆ
ಆ ಶಂಖದಿಂದ ಅಭಿಷೇಕವನ್ನು ಮಾಡಿ ಆ ಶಂಖದ ನೀರಿನಲ್ಲಿ ಶುದ್ಧವಾದ ಗಂಧವನ್ನು ಹಾಕಿದ್ದರು. ಆನಂತರ ತುಳಸಿಯನ್ನು ಹಾಕಿದ್ದರು. ಆನಂತರ ಸುಗಂಧಿಯಾದ ಹೂಗಳನ್ನು ಕೂಡ ಅದರಲ್ಲಿ ಹಾಕಿದ್ದರು. ಆನಂತರ ಕೇಸರಿ, ಪಚ್ಚಕರ್ಪರ ಇತ್ಯಾದಿ ಪಂಚಾಂಗಗಳು ಅದರಲ್ಲಿದ್ದು ಈ ರೀತಿಯಾಗಿ ಸ್ವಾದೋದಕ ಇರಬೇಕು, ತೀರ್ಥೋದಕ ಇರಬೇಕು ಅಂತನ್ನೋದನ್ನ ತೋರಿಸಿಕೊಡ್ತಾರೆ. ಆನಂತರ ಆಚಾರ್ಯರು ಮೊದಲು ಗಂಧವನ್ನ ಏರಿಸಿದ್ದಾರೆ. ಚಂದನದ ಬಿಂದು ಅಂದರೆ ಹಸಿಯಾದ ಗಂಧವನ್ನೇ ದೇವರಿಗೆ ಏರಿಸಬೇಕು ಅಂತನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ. ಆನಂತರ ತುಳಸಿಯನ್ನು ಏರಿಸಿದ್ದಾರೆ. ಸ್ಥಲಜ, ಜಲಜ, ವೃಕ್ಷಜ ಪುಷ್ಪಗಳನ್ನು ಏರಿಸಿದ್ದಾರೆ. ಸ್ಥಲಜ ಅಂತ ತಿಳ್ಕೊಂಡಂತಂದ್ರೆ ಬಳ್ಳಿಯಲ್ಲಿ ಬೆಳೆದಿರತಕ್ಕಂಥವುಗಳು, ಜಾಜಿ, ಮಾಲತಿ ಇತ್ಯಾದಿ. ಜಲಜ ಅಂತಂದ್ರೆ ತಾವರೆ, ಕಲ್ಹಾರ ಇತ್ಯಾದಿಗಳು. ಇನ್ನು ದೊಡ್ಡ ವೃಕ್ಷ ಸಂಪಿಗೆ ಇತ್ಯಾದಿ ಸ್ಥಲಜ, ಜಲಜ ವಿರುದ್ಧಗಳಲ್ಲಿದ್ದ ಪುಷ್ಪಗಳನ್ನು ಆಚಾರ್ಯ ಏರಿಸಿದ್ದಾರೆ. ಆಚಾರ್ಯರು 16 ವಿಧದಿಂದ ಪೂಜೆ ಮಾಡಿದ್ದಾರೆ. ಇವೆಲ್ಲೂ ವಿಸ್ತಾರವಾಗಿ ತಿಳಿಸುವ ವಿಷಯ, ನನಗೆ ಸಮಯಕ್ಕೆ ಇನ್ನು 5 ನಿಮಿಷ ಮಾತ್ರ ಇದೆ, ಸಂಕ್ಷಿಪ್ತವಾಗಿ ಹೇಳಿ ನಾನು ಮುಂದೆ ಹೋಗ್ತಾ ಇದ್ದೇನೆ. ಮೊದಲು ಅರ್ಘ್ಯ, ಆನಂತರ ಪಾದ್ಯ, ಆನಂತರ ಆಚಮನೀಯ, ಆನಂತರ ಮಧುಪರ್ಕ, ಆನಂತರ ಪುನರಾಚಮನೀಯ, ಆನಂತರ ಸ್ನಾನ, ಅಭಿಷೇಕ, ವಸ್ತ್ರ, ಭೂಷಣ, ಯಜ್ಞೋಪವೀತ, ಆಸನ, ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ, ನಮಸ್ಕಾರ. ಇವು 16 ಉಪಚಾರಗಳು ಪೂಜೆಯ ನೈವೇದ್ಯವಾಗುವವರಿಗೂ ಮತ್ತೆ ಆ ಕಾಲದಲ್ಲಿ ಮಾಡತಕ್ಕಂಥವುಗಳು. ಆನಂತರ ಆ ಪರಮಾತ್ಮನ ನೈವೇದ್ಯ ಮುಗಿದ ಮೇಲೆ 6 ಅನೂಪಚಾರಗಳು ಅಂತ ಅನೂಪಚಾರಗಳು ಅಂತ ಅದಕ್ಕೆ ಕರೀತಾರೆ. ಒಂದು, ಭಗವಂತನಿಗೆ ಸುಗಂಧ ದ್ರವ್ಯ, ತಾಂಬೂಲ, ದರ್ಪಣ, ಛತ್ರ, ಚಾಮರ, ಪಾದುಕ, ಇವು 6 ಅನೂಪಚಾರಗಳು ಅಂತ ಅನಿಸ್ಕೊಳ್ತಾರೆ. ಈ ವಿಧವಾಗಿ ದಿನಾಲು ನಾವು ದೇವರ ಪೂಜೆ ಮಾಡಬೇಕು. ಏನೋ ಮೆಕ್ಯಾನಿಕ್ ಆಗಿ ಅಭಿಷೇಕ ಮಾಡಿ ದೇವರ ತೊಳೆದಿಟ್ಟು ಸುಮ್ಮನೆ ಏರಿಸಿದ್ರೆ ಪೂಜೆ ಅಲ್ಲ ಅಂತಿಕೊಂಡಿದ್ದಾರೆ. ಆಚಾರ್ಯರು ಮತ್ತೆ ಊರ್ಧ್ವಪುಂಡಗಳನ್ನು ಆ ಕಾಲದಲ್ಲಿ ಧರಿಸಿದ್ದಾರೆ. ಊರ್ಧ್ವಪುಂಡವನ್ನು ಧರಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಆಗ ಆಚಾರ್ಯರ ಆ ಒಂದು ವೈಶಿಷ್ಟ್ಯ ಆ ಕ್ರಮದಲ್ಲಿ ಇರ್ತಕ್ಕಂತಹದ್ದನ್ನು ನಮಗೆ ಕಂಡು ಬರುತ್ತದೆ ಅಂತಂದಿದ್ದಾರೆ. ಇಂತಹ ವೇಳೆಯಲ್ಲಿ ಆಚಾರ್ಯರ ಪಾದಗಳನ್ನು ಶಿಷ್ಯರು ತೊಳೆದಿದ್ದಾರೆ. ತೊಳೆದ ನೀರು ಎಲ್ಲರೂ ಪ್ರೋಕ್ಷಣೆ ಮಾಡಿಕೊಳ್ತಾ ಇದ್ದಾರೆ. ಕೆಳಗೆ ಕೂಡ ಭೂಮಿಯ ಮೇಲೆ ಬೀಳಲಿಕ್ಕೆ ಬಿಡಲಿಲ್ಲ, ಮತ್ತೆ ಅಷ್ಟೇ ಅಲ್ಲದು ವ್ಯರ್ಥವಾಗ್ತದೆ ಅಂತ ತಿಳ್ಕೊಂಡು ಅಂತೇಳಿ ಏನೋ ಸ್ವಲ್ಪ ಬಿದ್ದದನ್ನು ಹಾಗೆ ಮತ್ತೆ ಅದನ್ನು ತೆಗೆದುಕೊಂಡು ಪ್ರೋಕ್ಷಣೆ ಮಾಡಿಕೊಂಡಿದ್ದಾರೆ. ಭೂದೇವಿಗೆ ಅಸಮಾಧಾನವಾಯಿತು, ನನಗೂ ಸ್ವಲ್ಪ ಪಾದದ ಕುಳಿತಲಿಲ್ಲ ಅಂತ ತಿಳ್ಕೊಂಡು ಅಂತೇಳಿ ಆದಳು ಅವಳ ಹೆಸರು ಕ್ಷಮ, ಕ್ಷಮಿಸಿದ್ದಾಳೆ. ಇದರ ನಂತರ ಆಚಾರ್ಯರು ತಾವು ವಿಶೇಷವಾದ ರೀತಿಯಲ್ಲಿ ಭಗವಂತನ ಷೋಡಶೋಪಚಾರ ಪೂಜೆಯನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಪೂಜೆ ಮುಗೀತು. ನಾವೇನ್ ಮಾಡ್ತೇವೆ, ಪೂಜೆ ಮುಗೀತು, ಪೆಟ್ಟಿಗೆ ಕಟ್ಟಿಡ್ತೇವೆ, ದೇವರೇ ನಾಳೆನ ಬೆಳಗ್ಗೆವರೆಗೂ ನನಗೂ ನಿನಗೂ ಏನು ಸಂಬಂಧವಿಲ್ಲ, ನಿನ್ನಷ್ಟಕ್ಕೆ ನೀನಿರು, ನನ್ನಷ್ಟಕ್ಕೆ ನಾನಿರ್ತೇನೆ, ನಾವು ಮಾಡುವ ಪೂಜೆ. ಜ್ಞಾನಿಗಳು ಸತತವಾಗಿಯೂ ಭಗವಂತನ ಪೂಜೆಯನ್ನು ಮಾಡ್ತಾ ಇರ್ತಾರೆ, ಮಾನಸ ಪೂಜೆ. ಅದನ್ನ ನಾರಾಯಣ ಪಂಡಿತಾಚಾರ್ಯ ವರ್ಣನೆ ಮಾಡ್ತಾರೆ. ಮಾನಸ ಪೂಜೆ ಬಹಳ ಸುಲಭ, ಸ್ನಾನ ಮಾಡಬೇಕಲ್ಲ. ನಮ್ಮ ಶರೀರದಲ್ಲಿ ಇಡ ಪಿಂಗಲ ಸುಷುಮ್ನ 3 ತ್ರಿವೇಣಿ ನದಿಗಳು ಹರಿತಾ ಇವೆ. ಮನಸ್ಸಿನಲ್ಲಿ ಆ 3ರಲ್ಲಿ ನನ್ನ ಜೀವ ಆ ನದಿಯಲ್ಲಿ ಸ್ನಾನ ಮಾಡಿದೆ ಅಂತ ಹೇಳ್ಕೊಂಡು ಅಂತೇಳಿ ಅನುಸಂಧಾನ ಮಾಡಿ ಸ್ನಾನ ಮಾಡಿದ್ರೆ ಮಡಿಬಟ್ಟೆಗಳು ಬೇಕಲ್ಲ. ಒಂದು ವೇದ ಮಂತ್ರದ ಅರ್ಥಾನುಸಂಧಾನ, ವೇದಗಳಿಗೆ ಚದಿ ಆಚ್ಛಾದನೆ ಬಟ್ಟೆ ಅಂತ ಕರೀತಾರೆ, ಅದು ವೇದ ಮಂತ್ರ ಅನುಸಂಧಾನ, ಮಡಿಬಟ್ಟೆ ಉಟ್ಕೊಂಡಾಯ್ತು. ಆನಂತರ ಮಂಟಪ, ದೇವರ ಪೂಜೆ ಮಾಡಲಿಕ್ಕೆ ಹೃದಯವೇ ನಮಗೆ ಮಂಟಪ. ಆನಂತರ ದೇವರಿಗೆ ಅರ್ಘ್ಯಪಾದ್ಯಾದಿಗಳಿಗೆ ನೀರು, ದೇವರನ್ನು ಹೃದಯದಿದ್ದಾನೆ ಅಂತನೋ ಆನಂದದಿಂದ ಬರತಕ್ಕಂಥ ಆನಂದ ಬಾಷ್ಪಗಳೇ ಭಗವಂತನ ಅರ್ಘ್ಯಪಾದ್ಯ ಅಭಿಷೇಕಗಳು. ಇಲ್ಲ, ಅಷ್ಟು ಭಾವನಕ ಇಲ್ಲದೆ ಇದ್ರೆ ಶರೀರದಲ್ಲಿದ್ದ ಇಡಾಪಿಂಗಳಲ್ಲಿರ್ತಕ್ಕಂಥ ಆ ನದಿಗಳ ನೀರೇ ಅವನಿಗೆ ಅಭಿಷೇಕ. ಇದಾದ ನಂತರ ಅವನಿಗೆ ವ್ರತ ಸಮರ್ಪಣೆ, ಇನ್ನೊಂದು ವೇದ ಮಂತ್ರದ ಅನುಸಂಧಾನ. ಆನಂತರ ಪರಮಾತ್ಮನಿಗೆ ನಮ್ಮ ಗುಣಗಳು ಅಂತಕ್ಕಂಥ ಗಂಧಗಳನ್ನು ಅರ್ಪಿಸಬೇಕು. ಆನಂತರ ಅಹಂಕಾರ ಬಿಡುವಿಕೆಯೇ ಧೂಪಾರ್ತಿ. ತ್ರಿಗುಣಗಳು, ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚ ಮಹಾಭೂತ, ಪಂಚ ಇದುಗಳನ್ನ ಸಂಪೂರ್ಣವಾಗಿ ನಾಶಪಡಿಸಿ ನಿನ್ನ ದರ್ಶನ ಪಡಿತೇನೆ ಅಂತನ್ನುವುದೇ 3 ಬತ್ತಿಯ 1 ಮಂಗಳಾರತಿ, 5 ಬತ್ತಿಯ 4 ಮಂಗಳಾರತಿಗಳು. ಆನಂತರ ನನ್ನ ಅಹಂಕಾರವನ್ನು ಒತ್ತಿ ಪರಮಾತ್ಮ ಹೃದಯ ಮಂತ್ರದಲ್ಲಿ ಕೂತ್ಕೋ ಅಂತನ್ನುವುದೇ ಭುಜಂಗಿಸುವುದು. 2 ನಿಮಿಷ ಸಾಕು.
ಅನುಸಂಧಾನಕ್ಕೆ. ದಿವಸಕ್ಕೆ ಎಷ್ಟು ಸಲ ಪೂಜೆ ಮಾಡಬಹುದು ನೋಡಿ. ಅಲ್ಲಿ ಹೂಗಳು 8 ಹೂಗಳಿವೆ, ಭಾವಪುಷ್ಪ ಅಂತ ಕರೀತಾರೆ. ಅಹಿಂಸಾ ಪ್ರಥಮಂ ಪುಷ್ಪಂ, ಪುಷ್ಪಂ ಇಂದ್ರಿಯ ನಿಗ್ರಹ, ಸರ್ವಭೂತದಯಾ ಪುಷ್ಪಂ, ಕ್ಷಮಾ ಪುಷ್ಪಂ ವಿಶಿಷ್ಯತೆ, ಜ್ಞಾನ ಪುಷ್ಪಂ ತಪಃ ಪುಷ್ಪಂ ಧ್ಯಾನ ಪುಷ್ಪಂ ತು ಸಪ್ತಮಂ, ಸತ್ಯಂಚೈವ ಅಷ್ಟಮಂ ಪುಷ್ಪಂ ಏಭಿ ತುಷ್ಯತೆ ಕೇಶವ. ನಮ್ಮಲ್ಲಿ ಏನ್ ಕ್ರಮ ಇದೆ? ಹೂಗಳನ್ನ ಬದಿಯವರ ಮನೆಯಲ್ಲಿ ಹೂ ಬೆಳೀತದೆ, ಹೇಗೂ ಬೆಳಗ್ಗೆ ಎದ್ದಿರೋದಿಲ್ಲ ಅಂತೇಳಿ ಕುಂಬಿ ಹಾರಿ ಹೋಗಿ ಕಳತನದಿಂದ ಹೂ ತಂದು ದೇವರಿಗೆ ಇರಿಸುವ ಒಂದು ನಮ್ಮಲ್ಲಿ ಉತ್ಸಾಹ ಬಹಳ ಇರ್ತದೆ. ಇನ್ನು ಕೊಂಡು ತೆಗೆದುಕೊಂಡು ಬಂದದ್ದು ಅದರಲ್ಲಿ ಮಾಲೆಗಳು. ಆ ಮಾಲೆ ಕಟ್ಟುವಾಗ ಅವರು ಕಾಲಿಗೆ ಹಗ್ಗ ಹಾಕೊಂಡು ತಮ್ಮ ಇದರಿಂದ ಹಾಕ್ತಾ ಇರ್ತಾರೆ, ಮೊಳಕಾಲು ಮಾಡ್ತಾರೆ, ಕಟ್ ಮಾಡುವಾಗ ಬಾಯಿಲಿಟ್ಟ ಬ್ಲೇಡ್ ನಿಂದ ಕಟ್ಟಿ ಮಾಡಿಕೊಡ್ತಾರೆ, ಅದನ್ನ ದೇವರಿಗೆ ಏರಿಸ್ತೇವೆ. ಯಾಕೆ ಇವೆಲ್ಲ ಬೇಕು? ನಮ್ಮ ಮನೆಯಲ್ಲಿ ಬೆಳೆದು ಹೂ ಇದ್ದರೆ ಸರಿ, ಇಲ್ಲದೆ ಇದ್ದರೆ ಅಹಿಂಸಾ, ಕಾಮಕ್ರೋಧಗಳಿಂದ ತಾನು ಪೀಡಿತನಾಗದಂತೆ ಇರುವಿಕೆ ಇದು ಅಹಿಂಸಾ. ಇಂದ್ರಿಯ ನಿಗ್ರಹ ಎರಡನೇ ಹೂ. ವೈಶ್ವದೇವ ನೈವೇದ್ಯ, ವೈಶ್ವದೇವ ಬಲಿಹರಣ ಇತ್ಯಾದಿಗಳಿಂದ ಸರ್ವಭೂತದಯ ಅಂತಕ್ಕಂತಹ ಮೂರನೇ ಹೂ. ಮಡಿ ಮೇಲ್ಗೆ ಮಾಡತಕ್ಕಂಥವರಿಗೆ ಬೈತಕ್ಕಂಥ ಜನ, ಬಹಳ ಟೀಕೆ ಮಾಡತಕ್ಕಂಥ ಜನ, ಅವರನ್ನು ಕ್ಷಮಿಸುವುದೇ ನಾಲ್ಕನೇ ಹೂ. ಕ್ಷಮಾ ಪುಷ್ಪಂ ವಿಶಿಷ್ಯತೆ. ಶಾಸ್ತ್ರಾಧ್ಯಯನ ರೂಪವಾಗಿರ್ತಕ್ಕಂಥ ಜ್ಞಾನ ಇದು ಐದನೇ ಹೂ. ಆನಂತರ ಕೇಳಿ ತಿಳಿದದ್ದನ್ನು ಚಿಂತನೆ ಮಾಡತಕ್ಕಂಥ ತಪಸ್ಸು ಆರು. ಭಗವಂತನ ಶಾಸ್ತ್ರದಲ್ಲಿ ಬಂದ ಭಗವಂತನ ಮಹಿಮೆಗಳ ಧ್ಯಾನ ಇದು ಏಳನೇ ಪುಷ್ಪ. ಆನಂತರ ಸತ್ಯದಿಂದ ಇರುವಿಕೆ ಇದು ಎಂಟನೇ ಪುಷ್ಪ. ಈಗಳನ್ನು ಅದನ್ನು ಧಾರಣ ಮಾಡಬೇಕು ಅಂದಿದ್ದಾರೆ ಆಚಾರ್ಯರು. ನಿರ್ಮಾಲ್ಯ ಗಂಧವನ್ನು ಸೇರಿಸಿಕೊಂಡಿದ್ದಾರೆ. ಕೊನೆಗೆ ಭಗವಂತನ ನೈವೇದ್ಯ ತೋರಿಸಿದ, ಏನ್ ತೋರಿಸಿದ್ದೇವೆ ಅದು ಮಾತ್ರ, ಅದನ್ನು ಸ್ವೀಕಾರ ಮಾಡಿದ್ದಾರೆ. ಪರಮತ ಪರಮಾನ್ನಂ ಪ್ರಾಪ್ತಮೇವಾ ಪ್ರಯಾಸಂ ಪ್ರಭುರಿಯ ಬುಭುಜೋಸೌ ವೇದವಾದ ಪ್ರವೀಣ ಅಜಿತ ಪರಮ ಭಕ್ತ ಸಂತನಂ ಮನ್ಯಮಾನ ಸಕಲ ಜಗದೀಶ ಪ್ರಿಯತಾಂ ಶೌರ್ಯದಿತ್ತಂ. ಏನ್ ತೋರಿಸ್ತಿದ್ರು ಅಷ್ಟೇ ತೆಗೆದುಕೊಳ್ತಾ ಇದ್ರು. ನಾವು ತೋರಿಸೋದು ಸಕ್ಕರೆ, ಉಣ್ಣೋದು ಬೇರೆ. ಈ ರೀತಿಯಾಗಿ ನಾವು ತಪ್ಪುಗಳನ್ನು ಮಾಡ್ತಾ ಇರ್ತೇವೆ. ಮಧ್ಯಾಹ್ನ ಕಾಲವನ್ನು ಕೂಡ ಆಚಾರ್ಯರು ಪ್ರವಚನದಲ್ಲೇ ಕಳೆದಿದ್ದಾರೆ, ವ್ಯರ್ಥವಾಗಿ ಕಳೆಯಲಿಲ್ಲ. ಶಿಷ್ಯ ಆಚಾರ್ಯ ಜೊತೆಗೆ ಮಾತನಾಡುವಾಗ ತನ್ನ ಶ್ವಾಸ ಅವರ ಮೇಲೆ ಹೋಗಬಾರದು ಅಂತ ಹೇಳಿ ಬಾಯಿಗೆ ಕೈ ಇಟ್ಟುಕೊಂಡು ಮಾತನಾಡಿದ. ಗೃಹಸ್ಥರು ಎಲ್ಲರೂ ಭಗವಂತರ ಸೇವೆಯನ್ನು ಮಾಡ್ತಾ ಇದ್ದರು. ಪ್ರವಚನಕ್ಕೆ ಕುಳಿತಾಗ ಆಚಾರ್ಯರು ವೇದವ್ಯಾಸ ದೇವರಂತೆ ಕಾಣ್ತಾ ಇದ್ದರು. ಆನಂತರ ಸೂರ್ಯಾಸ್ತವಾಯಿತು. ಸೂರ್ಯಾಸ್ತವಾದ ಕ್ಷಣಕ್ಕೇನೆ, ಆ ಕಾಲದಲ್ಲಿ ಸೂರ್ಯಾಸ್ತವಾದಾಗ ಅರ್ಧ ಸೂರ್ಯ ಮುಳುಗಿರ್ತಾನೆ. ಪೃಥ್ವಿ ಹೆಣ್ಣು, ಸಮುದ್ರ ಅವಳ ಬಟ್ಟೆ, ಆನಂತರ ಅರ್ಧ ಕೆಂಪಾಗಿರ್ತಕ್ಕಂತಹ ಮೋಡಗಳು, ಆ ಕಾಲದಲ್ಲಿ ಅವಳು ಹಾಕಿಕೊಂಡಿರ್ತಕ್ಕಂಥ ಪದ್ಮರಾಗಮಣಿ ಅಂತನ್ಮ ಉಪಮೆಯಿಂದ ವರ್ಣನೆ ಮಾಡ್ತಾ ಸೂರ್ಯಾಸ್ತವನ್ನು ವರ್ಣನೆ ಮಾಡ್ತಾರೆ. ಈ ಸೂರ್ಯ ಹೋದರೂ ಕೂಡ ಜ್ಞಾನ ಸೂರ್ಯ, ನಮ್ಮ ಹೃದಯ ಮಂದಿರತಕ್ಕಂಥ ಪರಮಾತ್ಮ ಯಾವಾಗಲೂ ಇರತಕ್ಕಂಥ ಸೂರ್ಯ, ಅವನಿಗೆ ಮುಳುಗುವಿಕೆ ಉದಯಕ್ಕೆ ಇಲ್ಲ, ಸತತವಾಗಿ ಇರತಕ್ಕಂಥವನು. ಇಂತಹ ಕಾಲದಲ್ಲಿ ಆಚಾರ್ಯ ಶಿಷ್ಯರು ಸಾಯಂಕಾಲ ಅನ್ನೇಕಗಳನ್ನು ಮುಗಿಸಿಕೊಂಡು ಅಗ್ನಿಹೋತ್ರಾದಿಗಳನ್ನು ಮುಗಿಸಿಕೊಂಡು ಆ ಕಾಲದಲ್ಲಿ, ಆವಾಗ ಆಕಾಶದಲ್ಲಿರ್ತಕ್ಕಂಥ ಚಂದ್ರೋದಯವಾಗಿದೆ, ಚಂದ್ರ ಉದಿಸ್ತಾನೆ, ಆನಂತರ ಮತ್ತೆ ಅಸ್ತಂಗತನಾಗ್ತಾನೆ. ಕೃಷ್ಣ ಪಕ್ಷದಲ್ಲಿ ಬೆಳೀತಾನೆ, ಶುಕ್ಲಪಕ್ಷದಲ್ಲಿ ಬೆಳೀತಾನೆ, ಕೃಷ್ಣ ಪಕ್ಷದಲ್ಲಿ ಕ್ಷೀಣನಾಗ್ತಾನೆ. ಆದರೆ ನಮ್ಮ ಹೃದಯದಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಅಂತಕ್ಕಂಥ ಚಂದ್ರ ಎಂದಿಗೂ ಅವನ ಕಲೆಗಳು ಕಡಿಮೆ ಆಗೋದಿಲ್ಲ. ಆ ಚಂದ್ರನಲ್ಲೇ ನಾವು ಭಕ್ತಿಯುಕ್ತರಾಗಿರಬೇಕು ಅನ್ನೋದನ್ನು ತೋರಿಸುತ್ತಾ ವಿವರಣೆ ಮಾಡ್ತಾ ಕೊನೆಗೆ ಗೋಭಿಸ್ ತಮಸ್ಚಂಸ್ತಪನೆನ್ ಅದಿತಂ ಪ್ರಜಾನಾಂ ಅರ್ಥಾಂತರಂ ಭಗವಾನ್ ಪ್ರಕಟೀಚಕಾರ ಸಾನಂದ ಚಿದ್ಗುಣಗಣಂ ಪರಿಪೂರ್ಣ ಸಂಹಿತ ಚಂದ್ರಸ್ತು ಶಬ್ದಗುಣಂ ಇತ್ಯಯಮೇವ ಭೇದ. ಆಚಾರ್ಯರು ಭಾಗವತವನ್ನು ಪ್ರವಚನ ಮಾಡ್ತಾ ತಮ್ಮ ಪ್ರವಚನವನ್ನು ಮುಗಿಸ್ತಾ ಇದ್ದಾರೆ. ತಮ್ಮ ಜ್ಞಾನ ಅಂತಕ್ಕಂತಹ ಪ್ರವಚನದ ವಾಣಿಗಳಿಂದ ಜನರ ಅಜ್ಞಾನವನ್ನು ದೂರ ಮಾಡಿದ್ದಾರೆ. ಶಾಸ್ತ್ರದಲ್ಲಿರ್ತಕ್ಕಂಥ ಸೂಕ್ಷ್ಮಾರ್ಥಗಳನ್ನು ಪ್ರಕಟನ ಮಾಡಿದ್ದಾರೆ. ಆನಂದಪೂರ್ಣನಾದ, ಜ್ಞಾನಾನಂದಪೂರ್ಣನಾಗಿರ್ತಕ್ಕಂತಹ, ಅನಂತ ಗುಣ ಪರಿಪೂರ್ಣ, ಕಲ್ಯಾಣ ಗುಣ ಪರಿಪೂರ್ಣನಾಗಿರ್ತಕ್ಕಂತಹ ಪರಮಾತ್ಮನನ್ನು ವರ್ಣನೆ ಮಾಡಿ ತಮ್ಮ ಪ್ರವಚನವನ್ನು ಮುಗಿಸಿದ್ದಾರೆ. ಆ ಚಂದ್ರ ಕೇವಲ ಆಕಾಶದಲ್ಲಿ ಒಂದೇ ಗುಣವುಳ್ಳವನು, ಶಬ್ದಗುಣಗಮ್ಮ ಆಕಾಶಂ. ಆದರೆ ನಮ್ಮ ಭಗವಂತ ಅನಂತ ಗುಣಗಳುಳ್ಳವನು ಅಂತ ಹೇಳ್ತಾ ನಾರಾಯಣ ಪಂಡಿತಾಚಾರ್ಯರು ತಮ್ಮ ಈ ಪ್ರವಚನವನ್ನು ಉಪಸಂಹಾರಗೊಳಿಸ್ತಾ ಇದ್ದಾರೆ.
ಅರ್ಧಕ್ಕಿಂತ ಹೆಚ್ಚು ಕೇವಲ ಶಬ್ದಗಳನ್ನು ಮಾತ್ರ ಹೇಳಿದ್ದೇನೆ. ಅದ್ಭುತವಾಗಿರ್ತಕ್ಕಂಥ ಕಾವ್ಯ, ಗುರುಗಳಿಂದ ಕಲಿತು ಓದುವ ಕಾವ್ಯ. ಇಂತಹ ಒಂದು ಈ ಕಾವ್ಯದ 14ನೇ ಸರ್ಗವನ್ನು ಅನುಸಂಧಾನ ಮಾಡುವ ಒಂದು ಈ ಸಂದರ್ಭವನ್ನು ನನಗೆ ಕೊಟ್ಟಿರ್ತಕ್ಕಂತಹ ಮಧ್ವ ರಾಜ್ಯೋತ್ಸವದ ವ್ಯವಸ್ಥಾಪಕರು ಹಾಗೂ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಾನು ವಿಶೇಷವಾಗಿ ನಮಸ್ಕಾರ ಮಾಡಿ ಈ ಸೇವೆಯನ್ನು ಗುರುವಂತರ್ಗತ ಭಾರತೀಯರನ್ನು ಪರಮಾತ್ಮನಿಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.